ब्रह्मानंद ओंकार आत्मानंद साकार। ನಮಸ್ಕಾರ ವೀಕ್ಷಕರೇ, ಶುಭೋದಯ. ತಮ್ಮೆಲ್ಲರಿಗೂ ನಿಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ಸಂಸ್ಕಾರಗಳ ಝೇಂಕಾರ ಓಂಕಾರ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಅತ್ಯಾತ್ಮೀಯ ಸ್ವಾಗತ, ಸುಸ್ವಾಗತ. ಯಾರಿದ್ದಾರೆ ನಮ್ಮ ಜೊತೆ? ತಮ್ಮೆಲ್ಲರಿಗೂ ಬಹಳನೇ ಚಿರಪರಿಚಿತರು, ಶ್ರೀಯುತರು, ಖ್ಯಾತ ಜ್ಯೋತಿಷ್ಯರು, ಸಂಖ್ಯಾಶಾಸ್ತ್ರಜ್ಞರು, ಸದಾದೇವಿ ಔಪಾಸಕರು ಹಾಗೂ ವೈಬ್ರೇಷನ್ ಗುರುಗಳು ಶ್ರೀ ಶ್ರೀ ರವಿಶಂಕರ್ ಗುರುಜಿ ಅವರು. ಗುರುಜಿ ನಮಸ್ಕಾರ. ಓಂಕಾರ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಗುರುಜಿ ತಮಗೆ. ನಮಸ್ತೆ ಶಂಕರ್. ಗುರುಜಿ, ಎಲ್ಲಾ ವಾರವೂ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಬಹಳನೇ ವಿಶೇಷ, ಯಾಕಂದ್ರೆ ತಾವು ಪ್ರತಿದಿನವೂ ಕೂಡ ಸಂಸ್ಕಾರಗಳ ಒಂದು ಸಾರವನ್ನ ನಮ್ಮೆಲ್ಲರಿಗೂ ತಿಳಿಸ್ತಾ ಬರ್ತಾ ಇರ್ತೀರಾ, ಹೇಗೆ ನಮ್ಮ ಜೀವನದಲ್ಲಿ ನಡ್ಸ್ಕೊಬೇಕು ಅಂತ. ಆದ್ರೂ ಕೂಡ ಗುರುವಾರ ವಿಶೇಷವಾಗಿ ಗುರುಗಳ ವಾರ, ಹಾಗಾಗಿ ಇವತ್ತಿನ ವಿಶೇಷ ಮಾಹಿತಿ ಹೊತ್ತು ಬಂದಿದ್ದೀರಾ. ಅತಿಥಿ ದೇವೋ ಭವ. ಇದೇನಪ್ಪ ಗುರುಜಿ, ಕಾರ್ಯಕ್ರಮ ಆರಂಭದಲ್ಲಿ ಅತಿಥಿ ದೇವೋ ಭವ ಅದೆಲ್ಲ ನಮಗೆ ಗೊತ್ತಿದೆ ಗುರುಜಿ ಅನ್ನತಕ್ಕಂಥದ್ದು ಖಂಡಿತ ಎಲ್ರಿಗೂ ಗೊತ್ತಿದೆ. ಅತಿಥಿಯನ್ನು ದೇವರ ಹಾಗೆ ಕಾಣಬೇಕು ಅನ್ನತಕ್ಕಂಥದ್ದು. ಆದರೆ ನಿಮಗೆ ಯಾರಿಗೂ ಗೊತ್ತಿಲ್ಲದೊಂದಿದೆ, ಅದು ನಾವೆಲ್ಲರೂ ಅತಿಥಿಗಳೇ. ಆ ಭಗವಂತ ನಮ್ಮನ್ನು ಒಂದು ಸಣ್ಣ ಕೆಲಸಕ್ಕೆ ಕಳಿಸಿದನಷ್ಟೇ, ಒಂದು ಸೂಕ್ಷ್ಮಾಣುವನ್ನು, ಒಂದು ದೇಹ, ಇದೊಂದು ಟೂಲ್ ಅಷ್ಟೇ ಕಳಿಸಿರ್ತಕ್ಕಂಥದ್ದು. ಅತಿಥಿಯಾಗಿ ಬಂದಿದ್ದೇವೆ. ಯಾರದೇ ಮನೆಗೆ ಹೋದರೆ ನಾವು ಅತಿಥಿಯಾಗಿ ಎಷ್ಟು ದಿನ ಇರ್ತೇವೆ? ಒಂದಿನ, ಎರಡು ದಿನ, ಮೂರು ದಿನ, ಹೌದಲ್ವೋ? ಅದಕ್ಕೆ ಮೇಲಿದ್ದರೆ ಅವರನ್ನು ಅತಿಥಿ ಅನ್ನೋಲ್ಲ, ಭಾರ ಅಂತಾರೆ, ಅತಿ ಭಾರ ಅಂತಾರೆ. ಹೋಗಬೇಕು ಒಂದಿನ, ಎರಡು ದಿನ, ಮೂರು ದಿನ, ದಟ್ಸ್ ಇಟ್ ಅಂತ ಅನ್ನತಕ್ಕಂಥದ್ದು ಹಿರಿಯರ ಉವಾಚ. ಹಾಗೆ ನಾವು ಇಷ್ಟು ದಿನ ಅನ್ನತಕ್ಕಂಥದ್ದು ಒಂದು ಕೆಲಸ, ಕಾರ್ಯ, ನಿಯಮಕ್ಕೆ ಆ ಭಗವಂತ ಕಳಿಸಿರ್ತಕ್ಕಂಥದ್ದು. ಅತಿಥಿ ಕೆಲಸ ಏನು? ಹೋಗುವುದು ತೃಪ್ತಿಯಾಗಿ. ಅವರು ಅಂಬಲಿ ಕೊಟ್ಟರು. ಈಗ ನಿಮಗೆ ಯಾರೋ ಒಬ್ಬರು ಆತ್ಮೀಯರಿದ್ದಾರೆ, ಬಂಧು ಇದ್ದಾರೆ, ಆತ್ಮ ಬಂಧು ಇದ್ದಾರೆ, ಸ್ನೇಹಿತರಿದ್ದಾರೆ, ಹೋಗ್ತೀರಾ ಅವ್ರ ಮನೆಯಲ್ಲಿ ಉಳ್ಕೋತೀರಾ, ತುಂಬಾ ನಿಮ್ಮ ಮೇಲೆ ವಿಶ್ವಾಸ ಪ್ರೀತಿ, ನಮ್ಮ ಅತಿಥಿ ಬಂದಿದ್ದಾರೆ ಅಂತ ಏನು ಮಾಡ್ತಾರೆ ಹೇಳಿ? ಅವ್ರಿಗಿದ್ದ ಮಟ್ಟಕ್ಕೆ ಅಂಬಲಿ ಇದ್ದರೆ ಅಂಬಲಿ ಕೊಡ್ತಾರೆ, ಗಂಜಿ ಇದ್ದರೆ ಗಂಜಿ ಕೊಡ್ತಾರೆ, ಇಲ್ಲಾಂದರೆ ಪುಲಾವ್ ಅಂದರೆ ಪುಲಾವ್ ಮಾಡಿಕೊಡ್ತಾರೆ, ಇಲ್ಲ ಹಬ್ಬದೂಟ ಮಾಡಾಕ್ತಾರೆ. ಏನು ಮಾಡ್ತೀವಿ? ತಿಂತೇವೆ, ಮಾತಾಡ್ತೇವೆ, ಸುತ್ತಾಡ್ತೇವೆ. ವಿ ಮೇಕ್ ದಮ್ ವೆರಿ ಕಂಫರ್ಟಬಲ್, ತುಂಬ ಕಂಫರ್ಟಲ್ಲಿ ಇರ್ತವೆ. ಅವ್ರಿಗೆ ಒಳ್ಳೆಯದೇ ಹೇಳ್ತೇವೆ, ಒಳ್ಳೆ ಆಲೋಚನೆ ತುಂಬಿಸ್ತೇವೆ. ಆ ಮನೆ ಹೊಡಿಲಿಕ್ಕೆ ನೋಡೋದಿಲ್ಲ, ಆ ಮನೆ ಕೆಡಿಸ್ಲಿಕ್ಕೆ ನೋಡಲ್ಲ, ಆ ಸಂಬಂಧಗಳು ಕೆಡಿಸ್ಲಿಕ್ಕೆ ನೋಡೋದಿಲ್ಲ. ಎಲ್ಲೋ ಗಂಡ ಹೆಂಡತಿ ನಡುವೆ ಸಣ್ಣ ಅಪಶ್ರುತಿ ಅಲ್ಲಿ, ಎಲ್ಲೋ ಅತ್ತೆ ಸೊಸೆ ನಡುವೆ ಸಣ್ಣ ಒಂದು ಕಿರಿಕಿರಿ ಮನಸ್ತಾಪ, ಎಲ್ಲೋ ತಾಯಿ ಮಗ, ತಾಯಿ ಮಗಳು, ಎಲ್ಲೋ ಒಂಚೂರು ನೋವು, ನಮ್ಮ ಮಟ್ಟಿಗೆ ಒಂದು ಸಮಾಧಾನ ಮಾಡ್ತೇವೆ. ಹೇ ಹೀಗೆ ಮಾಡ್ಕೊಳ್ಳೋ ಅಮ್ಮ, ಹಾಗೆ ನಾನು ನೋಡ್ತಿರೋದಾ, ನಾನು ಎಷ್ಟು ವರ್ಷದಿಂದ ಬಂದು ಹೋಗ್ತಿದ್ದೀನಿ ಈ ಮನೆಗೆ, ನಾವೆಲ್ಲ ಅತಿಥಿನಪ್ಪ, ನಮ್ಮ ಮಾತು ತಗೊಳ್ಳೇಬೇಕು ಅಂತೇನಿಲ್ಲ ಅಂತೆಲ್ಲ ಹೇಳ್ತೇವೆ. ಅಷ್ಟೇ ನಮ್ಮ ಕೆಲಸ. ಅತಿಥಿಯಾಗಿ ಬಂದಿದ್ದೇವೆ, ಅತಿಥಿಯಾಗಿ ವಾಪಸ್ ಹೋಗಬೇಕು, ಕೆಡಿಸ್ತಕ್ಕಂಥದ್ದಲ್ಲ. ಆ ಭಗವಂತ ನಮ್ಮನ್ನು ಅತಿಥಿಯಾಗಿ ಇಲ್ಲಿ ಕಳಿಸಿದ್ದಾನೆ. ನೋಬಡಿ ಈಸ್ ಪರ್ಮನೆಂಟ್, ನಥಿಂಗ್ ಈಸ್ ಪರ್ಮನೆಂಟ್, ಯಾವುದೂ ಶಾಶ್ವತವಲ್ಲ. ನಾವೆಲ್ಲರೂ ಅತಿಥಿಗಳೇ, ನಾವೆಲ್ಲರೂ ಗೆಸ್ಟ್ಗಳೇ. ಅದನ್ನು ನಮ್ಮದು ಅಂತ ಅಂದುಕೊಳ್ಳತಕ್ಕಂಥದ್ದು, ನಾವು ಬಂದಿದ್ದೇವೆ ಇನ್ನೊಬ್ಬರ ಮನೆಗೆ, ಅಯ್ಯೋ ಇದೇ ಬೇಕಪ್ಪ ಅಂತ ಕೇಳ್ತೇವಾ, ಏನೋ ಇದು ಈ ಥರ ಅಂಬಲಿ ಇಟ್ಬಿಟ್ಟಿದ್ಯಾ ಅಂತ. ಯಾಕಂದರೆ ವಿ ಆರ್ ಆಲ್ ಅತಿಥಿ. ಅವನೇನು ಇಟ್ಟಿದ್ದಾನೋ ಖುಷಿಯಾಗಿ ತಿಂತೇವೆ. ನಮ್ಮ ಬಂಧು, ನಮ್ಮ ಆತ್ಮೀಯ, ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ಸ್ನೇಹಿತ, ಈ ರೀತಿ, ಹೌದಲ್ವೋ? ಪುಲಾವ್ ಇಟ್ಟಾಗಲೂ ಖುಷಿ ಪಡ್ತೇವೆ, ಅಂಬಲಿ ಇಟ್ಟಾಗಲೂ ಖುಷಿ ಪಡ್ತೇವೆ, ರೊಟ್ಟಿ ಕೊಟ್ಟಾಗಲೂ ಖುಷಿ ಪಡ್ತೇವೆ, ಹೋಳಿಗೆ ಇಟ್ಟಾಗಲೂ ಖುಷಿ ಪಡ್ತೇವೆ, ಹೌದಲ್ವೋ? ನಾವೇನು ಬೇಸರ ಮಾಡ್ಕೊಳ್ಳೋದಿಲ್ಲ. ಅತಿಥಿ ಅಷ್ಟೇ ನಾವು, ಬರೀ ಅತಿಥಿ. ನಾವು ಬಂದಿದ್ದೇವೆ, ಅಲ್ಲಿರ್ತೇವೆ, ವಾಪಸ್ ಹೋಗ್ತೇವೆ. ನಾವೆಲ್ಲರೂ ಬಂದಿದ್ದೇವೆ ಅಷ್ಟೇ, ನಿಜ ಅದೇ. ಇದೆಲ್ಲವೂ ಪ್ರಪಂಚವೆಲ್ಲವೂ ಒಂದು ಆತ್ಮೀಯತೆ. ಒಂದು ಅಣ್ಣ ಇದ್ದಾನೆ, ಒಂದು ತಮ್ಮ ಇದ್ದಾನೆ, ಒಂದು ತಂಗಿ ಇದೆ, ಒಂದು ಸ್ನೇಹಿತ ಇದ್ದಾನೆ, ಒಂದು ಆತ್ಮ ಬಂಧು ಇದ್ದಾನೆ, ಒಂದು ದೇವರಿದ್ದಾನೆ, ಒಂದು ಕಲ್ಲಿದೆ, ಒಂದು ನದಿ ಇದೆ, ಒಂದು ಮರ ಇದೆ, ಏನೇನೋ ಇದೆ ಅದ್ಭುತವಾಗಿ. ನಾವು ಅತಿಥಿ ಅಷ್ಟೇ, ಬರುವುದು ಒಳ್ಳೆಯದನ್ನೇ ಬಯಸುವುದು. ಮತ್ತು ಅವನು ಕರೆದಾಗ ಸಾಕು ಅಂದಾಗ ಅವನು ಕರಿತಾನೆ, ಕಮ್ ಬ್ಯಾಕ್, ಹೋಗಲೇಬೇಕು ನಾವು
ನಾವು ಅತಿಥಿ ಅಷ್ಟೇ. ಆ ಮನೆ ಒಡಿಲಿಕ್ಕೆ ನೋಡಲ್ಲ ಅಂದರೆ ಪ್ರಕೃತಿ ಹಾಳು ಮಾಡೋದು ನೋಡಬಾರ್ದು. ಆ ಕುಟುಂಬ ಒಡೆಯಲು ನೋಡೋದಿಲ್ಲ, ನಾವಾದಷ್ಟು ಸರಿಪಡಿಸ್ಲಿಕ್ಕೆ ನೋಡ್ತೇವೆ. ಯಾಕೆಂದರೆ ಅತಿಥಿ ದೇವೋ ಭವ. ನಾವು ಬಂದು ಅಲ್ಲಿ ಸಂಬಂಧಗಳನ್ನು ಇನ್ನಷ್ಟು ಹತ್ರ ಮಾಡೋಕ್ಕೆ ನೋಡ್ತಕ್ಕಂಥದ್ದು. ಹೊಡಿಲಿಕ್ಕಲ್ಲ, ನಮ್ಮ ಮನೆಗೆ ಯಾರೋ ಅತಿಥಿ ಬರ್ತಾರೆ, ಇಲ್ಲ ನಾವು ಇನ್ನೊಬ್ಬರ ಮನೆಗೆ ಹೋಗ್ತೇವೆ. ಯೋಚನೆ ಮಾಡಿ ನೋಡಿ, ಅಲ್ಲಿ ಏನೋ ಸಣ್ಣಪುಟ್ಟ ಕಿರಿಕಿರಿ ಮಾಡ್ಕೊತಿದ್ರೆ, ಏ ಇದೇನಪ್ಪ ನಿಮ್ಮ ಮತ್ತೆ ಹಂಗೆ ಮಾಡುತ್ತೆ, ಏನು ಸುಮ್ಮನೆ ರೂಲ್ ಮಾಡುತ್ತೆ, ಏ ಇದೇನಮ್ಮ ನಿಮ್ಮ ಸೊಸೆ ಮಾತಾಡಿದ್ರೆ ಮುನಿಸ್ಕೋತಾಳೆ. ಇಲ್ಲ, ಏ ನಿಮ್ಮ ಸೊಸೆ ಹಾಗೆ ಅವ್ವ, ಅವಳಿಗೇನು ಗೊತ್ತಿದೆ, ಅವಳಿಗೆ ಲೋಕಜ್ಞಾನ ಏನು ಗೊತ್ತಿದೆ, ಈಗ ಬಂದಿರೋ ಹೆಣ್ಮಗು ನಿನಗೆ ಗೊತ್ತಿಲ್ದಿರೋದು, ಚೂರು ಹೇಳ್ಕೊಟ್ರೆ ಆಗುತ್ತೆ, ಹೋಗು, ಸ್ವಲ್ಪ ದಿನ ಕಳೆದ್ರೆ ಆಯಿತು, ಹೋಗು ಅಂತ ಹೇಳ್ತಿರ್ತವೆ. ಹೌದಲ್ವೋ? ಹಾಗೆ ನಮಗೆ ಈ ಪ್ರಪಂಚದಲ್ಲಿ ಕೆಲವೊಮ್ಮೆ ಒಳ್ಳೆಯದೂ ಸಿಗುತ್ತೆ, ಕೆಟ್ಟದ್ದೂ ಸಿಗುತ್ತೆ. ನಾವು ಅತಿಥಿಯಷ್ಟೇ. ಅಮ್ಮನ ಹಾಗೆ, ಅಮ್ಮ ನೋಡಿ ಅಡುಗೆ ಮಾಡಬೇಕಾದ್ರೆ ಒಂದು ಅದ್ಭುತ ಚಮತ್ಕಾರ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಡೆಯುತ್ತೆ. ಪ್ರತಿನಿತ್ಯ ಅಕ್ಕಿ ತಗೋತಾರೆ ನೋಡಿ, ಅಕ್ಕಿನಲ್ಲಿ ಕಲ್ಲಿರುತ್ತೆ, ಕಸ ಇರುತ್ತೆ, ಅದನ್ನೆಲ್ಲ ತೆಗೆದು ಶುಚಿಯಾಗಿ ತೆಗೆದು ತೊಳೆದು ಅದನ್ನು ಅಡುಗೆ ಮಾಡ್ತಾರೆ, ನಮಗೆ ಬಡಿಸ್ತಾರೆ. ನಾವು ಅತಿಥಿ ಅಷ್ಟೇ, ಅಷ್ಟೇ ನಮ್ಮ ಕೆಲಸ. ಇನ್ನಷ್ಟು ಕಲ್ಲಾಕತಕ್ಕಂಥದ್ದಲ್ಲ ಇನ್ನೊಬ್ಬರ ಬದುಕಿಗೆ, ಇನ್ನೊಬ್ಬರ ಕುಟುಂಬಕ್ಕೆ, ಸಮಾಜಕ್ಕೆ, ಪ್ರಕೃತಿಗೆ. ಬಂದಿದ್ದೇವೆ ಹಂಚಬೇಕು ಪ್ರೀತಿಯನ್ನು, ಬಂದಿದ್ದೇವೆ ಹಂಚಬೇಕು ವಿಶ್ವಾಸವನ್ನು. ಎಲ್ಲೋ ಬರ್ತೀರಾ ನೀವು ಅತಿಥಿ ಅಷ್ಟೇ, ದೊಡ್ಡ ಕುಟುಂಬ, ಕೆಲವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ, ಕೆಲವ್ರಿಗೆ ನಿಮ್ಮ ಮೇಲೆ ಪ್ರೀತಿನೇ ಇಲ್ಲ. ಬಂದ್ಬಿಟ್ಟಪ್ಪ ಇವನು ವರ್ಷಕ್ಕೊಂದ್ಸಲಿ ಎರಡು ವರ್ಷಕ್ಕೊಂದ್ಸಲಿ ಬಂದ್ಬಿಡ್ತಾನೆ, ಅಟ್ಕಾಯಿಸ್ಕೊಬಿಡ್ತಾನೆ, ಎರಡು ದಿನ ಕುತ್ಕೊಬಿಡ್ತಾನೆ, ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಬಂದು ನಮಗೇನು ಬೇರೆ ಕೆಲಸ ಕಾರ್ಯ ಇಲ್ವಾ, ಕೆಲವ್ರು ಅಂತಿರ್ತಾರೆ. ನಾವು ಅತಿಥಿ ಅಷ್ಟೇ, ಬೇಸರ ಮಾಡ್ಕೊಳ್ಳೋ ಹಾಕಿಲ್ಲ. ಯಾಕಂದರೆ ಇನ್ನು ಕೆಲವ್ರು ಇರ್ತಾರೆ, ನೀವು ಬಂದಿದ್ದೇ ನಮಗೆ ಖುಷಿ ಅಣ್ಣಯ್ಯ ಅಂತ ಮಾತಾಡ್ಸಿರ್ತಾರೆ, ಕುಂದಿರ್ತಿರ್ತಾರೆ, ಒಂದು ಹಣ್ಣು ಕೊಟ್ಟಿರ್ತಾರೆ. ನಾವು ಅತಿಥಿ ಅಷ್ಟೇ, ಒಳ್ಳೆಯದಕ್ಕೂ ಹಿಗ್ಗಬಾರ್ದು, ಕೆಟ್ಟದಕ್ಕೂ ಕುಗ್ಗಬಾರ್ದು. ನಾವು ಅತಿಥಿ ಅಷ್ಟೇ, ಯಾರೂ ಏನೋ ಬೇಸರ ಮಾಡ್ತಾರೆ, ಅಂಬ್ಲಿ ಕೊಟ್ಟರು ಅಂತ ಬೇಸರ ಮಾಡೋ ಆಗಿಲ್ಲ. ನಾವು ಅತಿಥಿ ಅಷ್ಟೇ, ಕೊಟ್ಟಿದ್ದು ನಮಗೆ, ಅವನೇನು ಕೊಟ್ಟಿದ್ದಾನೋ ಅಷ್ಟೇ, ಅದು ನಮ್ಮ ಹೋಟೆಲ್ ಉಳಿಯೋದಿಲ್ಲ, ಮತ್ತು ವಾಪಸ್ ಹೋಗಲೇಬೇಕಲ್ವಾ. ಅದನ್ನು ತೃಪ್ತಿಯಾಗಿ ತಗೊಳ್ಳಿ. ಏನು ಬಂದರು, ಒಳ್ಳೆಯದೇ ಬಂದರು, ಕೆಟ್ಟದ್ದೇ ಬಂದರು, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಾ, ಒಂದು ನಾಲ್ಕು ಜನ ಮಾತಾಡಿಸ್ತಾರೆ, ಅಯ್ಯೋ ನಮ್ಮಣ್ಣ ಸಾರ್ ನೀವು ನಮ್ಮವರು ಸಾರ್ ಅಂತ ಮಾತಾಡಿಸ್ತಾರೆ, ಇನ್ನೂ ನಾಲ್ಕು ಜನ ಇದೆಯಾ ಪರಂಧಾಮನಪ್ಪ ನಾವು ಕಾಣ್ದಿರೋ ಸ್ವಾಮಿ ಕರ್ಕೊಬಂದು ಕುಂದಿರ್ಸ್ಬಿಟ್ಟವ್ರೆ ಅಂತ ಹೇಳ್ತಾರೆ. ನಾವು ಅತಿಥಿ ಅಷ್ಟೇ, ಹಿಗ್ಗು ಕುಗ್ಗು ಎರಡಕ್ಕೂ ತೆಗೆದುಕೊಳ್ಳಬಾರದು. ಯಾಕೆಂದರೆ ಅತಿಥಿಯಾಗಿ ಬಂದಿದ್ದೇವೆ ಅಷ್ಟೇ. ಅಲ್ಲಿ ಒಳ್ಳೆಯದು ಹೇಳಿದ್ರು ತುಂಬ ಹೊತ್ತು ನಿಲ್ಲೋದಿಲ್ಲ, ಯಾಕಂದರೆ ವಿ ಆರ್ ನಾಟ್ ಪರ್ಮನೆಂಟ್, ನಾವು ಆ ಮನೇಲಿ ನಿಲ್ಲಲ್ಲ. ನಿರ್ಧಾರಗಳು ಮಾಡಬೇಕಾಗಿರೋರು ಅವರು, ನಾವು ಅವರನ್ನು ಒತ್ತಡಗಳಾಕಿ ಕೆಡಿಸಬಾರ್ದು. ಇನ್ನಷ್ಟು ಮಾತುಕತೆ ಈ ನಿಮ್ಮ ಅತಿಥಿಗಳ ಮುಂದಗಡೆ ಆಯ್ತಾ, ಮುಂದಿನ ಭಾಗದಲ್ಲಿ ಮಾತಾಡ್ತೀನಿ. ಋಷಿ ನೀವು ಹೇಳ್ತಿದ್ರೆ ಒಂದು ಮಾತಂತೂ ಅನ್ಸತ್ತೆ, ಭಗವಂತ ಸೃಷ್ಟಿಸಿರೋ ಈ ಒಂದು ಭೂಲೋಕವೆಂಬ ದೊಡ್ಡ ಮನೆಗೆ ನಾವು ಅತಿಥಿಗಳಷ್ಟೇ. ನಮ್ಮ ಈ ಕಾರ್ಯಕ್ರಮಕ್ಕೆ ಮೊದಲನೇ ಕರೆ ಯಾರು ಮಾಡಿದ್ದಾರೆ ಇವತ್ತು ಕೇಳೋಣ ಬನ್ನಿ. ಹಲೋ, ಹಲೋ, ನಮಸ್ತೆ, ಯಾರು ಮಾತಾಡ್ತಿರೋದು? ನಮಸ್ತೆ, ಯಾರು ಮಾತಾಡ್ತಿರೋದು? ಸುನೀಲ್ ಕುಮಾರ್ ಅಂತ ಹೇಳಿ ಮಾತಾಡ್ತಾ ಇರೋದು. ಓ, ಹುಬ್ಳಿಯಿಂದ ಕರೆ ಮಾಡಿದ್ರೆ. ಸುನೀಲ್ ಕುಮಾರ್ ಅವರು ಯಾರ ಬಗ್ಗೆ ಕೇಳ್ಬೇಕಿತ್ತು? ನನ್ನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್. ಹುಟ್ಟಿದ ದಿನಾಂಕ? 16/1 16/1 68. ಸಮಯ? ಬೆಳಿಗ್ಗೆ 5:05 ಮೇಡಮ್. 1-12 ಒಂದು ಸಂಖ್ಯೆಯನ್ನ ಹೇಳಿ ಸುನಿಲ್ ಅವರೇ. 7 ಮೇಡಮ್. 7. ಇನ್ನೊಮ್ಮೆ ಸಮಯವನ್ನ ಹೇಳ್ತೀರಾ? 5:05 ಅಲ್ವಾ ಬೆಳಗ್ಗೆ? ಬೆಳಿಗ್ಗೆ 5:05 ಮೇಡಮ್. ಹಾ ಸರಿ, ಗುರುಜಿ ಅವರಿದ್ದಾರೆ, ಮಾತಾಡಿ ಸುನಿಲ್ ಕುಮಾರ್ ಅವರೇ. ನಮಸ್ತೆ ಶಂಕರ. ನಮಸ್ತೆ ಶಂಕರ. ನಮಸ್ತೆ ಸ್ವಾಮಿ. ಸರ್, ನಿಮಗೆ ನಮ್ಮ ಹಿಂದೂ ಸಂಪ್ರದಾಯದಿಂದ ಯುಗಾದಿಯಿಂದ ಹಿಡಿದು ಹತ್ತು ಕ್ರಿಶ್ಚಿಯನ್ ಹಬ್ಬ ಕ್ರಿಶ್ಚಿಯನ್ಸ್ ಮಠ ಬರೋ ಹಬ್ಬ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಹಬ್ಬದ ನಿಮಗೆ ಶುಭಾಶಯಗಳು ಸರ್. ಶಂಕರ, ನಾವೆಲ್ಲರೂ ಅತಿಥಿಗಳಷ್ಟೇ. ಅದೇ ಸರ್, ಇವಾಗ ನೋಡ್ತಾ ಇದ್ದೀವಿ ಸರ್ ನಿಮ್ದು ಅತಿಥಿ ದೇವೋ ಭವ, ಇದು ವೆರಿ ಬ್ಯೂಟಿಫುಲ್, ನಿಮ್ ಚೆನ್ನಾಗಿ ಇದು ಮಾಡ್ತಾ ಇದ್ರಿ ಸರ್ ಕಾರ್ಯಕ್ರಮನ. ಶಂಕರ ಶಂಕರ, ಹೇಳಿ ಹೇಳಿ, ನನ್ನಿಂದ ಏನಾಗ್ಬೇಕಿತ್ತು, ಏನ್ ಕೇಳ್ಬೇಕಿತ್ತು ಕೇಳಿ. ಸರ್, ನನ್ನ ಲೈಫಲ್ಲಿ ಬಹಳ ಇದಿದೆ, ಅದಕ್ಕೆ ನೀವು ನನಗೆ ಡೇಟ್ ಕೊಟ್ಟಿದ್ದೀನಿ, ನನ್ನ ಭವಿಷ್ಯ ಮುಂದೆ ಏನಿದೆ ಎಲ್ಲ ಕೇಳ್ಬೇಕಿತ್ತು ಸರ್. ನಾವೆಲ್ಲರೂ ಅತಿಥಿಗಳು ಅಷ್ಟೇ, ಅದರ ಅರ್ಥ ಬಂದಿದ್ದೇವೆ ಅವನು ಕೊಟ್ಟಾಗ ಅಂಬ್ಲಿ ಕೊಟ್ಟಾಗ ತಗೊಳ್ಳೋದು, ಅವನೇನಾದರೂ ಒಳ್ಳೆ ಪುಲಾವ್ ಕೊಟ್ಟರು ತಗೊಳ್ಳೋದು ಅತಿಥಿಗಳು, ವಾಪಸ್ ಬಾ ಅಂದಾಗ ಹೋಗೋದು.
ಆ ಮನೆಯವರು ನಾವು ಬಂದಿದ್ದೀವಿ ಅಂತ ಖುಷಿಯಾಗಿ, ಅಣ್ಣ ಈ ಸೀಟಲ್ಲಿ ಕುತ್ಕೊಳ್ಳಿ, ಅಪ್ಪಾಜಿ ಕುತ್ಕೊಳ್ತಾ ಇದ್ದಿದ್ದೆ ಯಾವಾಗಲೂ, ನೀವು ಇದ್ರಲ್ಲಿ ಕುತ್ಕೋಬೇಕು, ಇದರಲ್ಲೇ ನಾವು ನಿಮಗೆ ಸನ್ಮಾನ ಮಾಡಬೇಕು, ಪಾದ ಪೂಜೆ ಮಾಡಬೇಕು ಅಂತಾರೆ. ಖುಷಿ ಅನಿಸುತ್ತೆ, ಕುಳಿತ್ಕೋತೇವೆ. ಎಷ್ಟೊತ್ತು ಕುತ್ಕೋತೇವೆ? ಸ್ವಲ್ಪ ಹೊತ್ತು, ಆಮೇಲೆ ಎದ್ದು ಬರ್ತೇವೆ. ಇನ್ನು ಕೆಲವರು ಅದು ಬೇಡ ಬೇಡ ಅಣ್ಣನ ಸೀಟ್ ಅದು, ಅದರಲ್ಲಿ ಯಾರ್ಯಾರೂ ಕುತ್ಕೊಳ್ಳೋ ಆಗಿಲ್ಲ, ನೀವು ಇಲ್ಲಿ ಕುತ್ಕೊಳ್ಳಿ ಅಂತ ಪಕ್ಕದಲ್ಲಿ ಒಂದು ಸಣ್ಣ ಚೇರಲ್ಲಿ ಕುಂದಿರ್ಸ್ತಾರೆ. ಆದರೂ ಕುತ್ಕೋತೇವೆ, ಬೇಸರ ಮಾಡ್ಕೊಳ್ಳೋದಿಲ್ಲ, ನಾವು ಅತಿಥಿ. ಹಾಗೆ ಅವ ಕೊಟ್ಟದ್ದು ತಗೊಳ್ಳೋಣ, ಯಾಕೆ ಯೋಚನೆ ಮಾಡ್ತೀರಾ? ಚಂದ್ರ ಪುಷ್ಯ ನಕ್ಷತ್ರ, ಮಾಂತ್ರಿಕ ನಕ್ಷತ್ರ, ಏನೋ ಒಂದು ಎಲ್ಲವೂ ಇದ್ದು ಎಲ್ಲವೂ ಕಳ್ಕೊಂಡಂಥ ಭಾವ, ಎಲ್ಲವೂ ಇದ್ದು ವೈರಾಗ್ಯದ ಭಾವ, ಎಲ್ಲವೂ ಇದ್ದು ಏನೂ ಇಲ್ಲದ ಭಾವ, ಎಲ್ಲವೂ ಇದ್ದು ಎಲ್ಲದರಿಂದಲೂ ನೋವು ತಿಂದಿರತಕ್ಕಂಥ ಭಾವ, ಎಲ್ಲವೂ ಇದ್ದು ಏನೂ ಪಡೆದಿಲ್ಲ ಅನ್ನತಕ್ಕಂಥ ಭಾವ, ಏನೋ ಒಂಟಿ ಒಂಟಿ ಅನ್ನಿಸ್ತಕ್ಕಂಥದ್ದು, ಶನಿ ರಾಹು ಸಂಧಿ ಬೇರೆ, ಕಣ್ಣೀರು ಅಷ್ಟಿಷ್ಟು ಹಾಕಿರೋಲ್ಲ, ಅವಮಾನ ಅಷ್ಟಿಷ್ಟು ನೋಡಿರುವುದಿಲ್ಲ, ಎಲ್ಲವೂ ಹೋರಾಟವೇ. ಇವತ್ತಿನವರೆಗೂ ಸುಮಾರು 15-17 ವರ್ಷಗಳಿಂದಲೂ ಹೋರಾಟವೇ. ಹೌದು ಅಲ್ವೋ ಸ್ವ? ಹೌದು ಗುರುಜಿ, ನಾನು ಇಲ್ಲೂ ಬೇರೆದವ್ರಿಗೆಲ್ಲ ಹೆಲ್ಪ್ ಮಾಡ್ತಿದ್ದೇನೆ, ಆದ್ರೆ ನನ್ನಿಂದನೇ ಮಂದಿನೇ ನನಗೆ ಇದು ಮಾಡ್ತಾ ಇದ್ದಾರೆ ಸರ್. ನನಗೆ ಏನ್ ಬೇಕು ಒಂದು ಕಲ್ಲದೇವ್ರಿಗೂ ಕೈ ಮುಗಿದಂತ ಮನುಷ್ಯ ಸರ್ ನಾನು. ಅತಿಥಿ ದೇವೋ ಭವ ಅಂತ ಹೇಳಿದೆ, ಆಗಲೇ ಬರ್ತೇವೆ. ಒಂದು ಮನೆಗೆ ಹೋದಾಗ ಏನ್ ಮಾಡ್ತೇವೆ ನಾವು? ಒಂದು ಹಣ್ಣು, ಸ್ವೀಟು, ಸೀರೆ, ಬಟ್ಟೆ, ಹೂವು, ಹಣ್ಣು. ನಮ್ಮ ತಂಗಿ ಮನೆಗೆ ಹೋದ್ರೇನೆ, ಅಕ್ಕನ ಮನೆಗೆ ಹೋದ್ರೇನೆ ಒಂದು ಹಣ್ಣು ಸಿಹಿ ತೊಗೊಂಡೋಗ್ತೇವೆ. ಅತಿಥಿಯಾಗಿ ಇನ್ನೊಬ್ಬರ ಮನೆಗೆ ಹೋದ್ರೆ ಏನೋ ತೊಗೊಂಡು ಹೋಗೇ ಹೋಗ್ತೀವಲ್ವಾ? ಹಾಗೆ ನಾವು ಮಾಡೋದಷ್ಟೇ, ಕೊಡುವುದಷ್ಟೇ ಅತಿಥಿಗಳು ನಾವು. ಆ ಒಂದು ವಿಶ್ವಾಸ, ಅವ್ರು ಒಳ್ಳೇದೇ ಬಯಸ್ತಾರಪ್ಪ ಅಂತ ಅಷ್ಟೇ ಮಾಡಬೇಕು. ಅದ್ರ ಮೇಲೆ ತುಂಬ ಆಲೋಚನೆಗಳಿಗೆ ಇಂಬು ಕೊಡಬಾರದು. ವೆನವರ್ ಶನಿ ಚಂದ್ರ ಸಂಧಿ ಬಂದಾಗ ಅಂತ ಹೇಳ್ತೇವೆ. ಸೊ ಆದಷ್ಟು ಈ ಒಂದು ಜಾತಕಕ್ಕೆ ಈ 1.5 ವರ್ಷದಿಂದ ಸ್ವಲ್ಪ ಏರುಪೇರೆ. ಗುರು ಬೇರೆ, ವಕ್ರನಿರುವ ಜಾತಕ ಯಾರನ್ನು ನಂಬಬೇಡಿ. ಅದರಲ್ಲೂ ಹಣಕಾಸು ವಿಚಾರ, ಲೇವಾದೇವಿ ವಿಚಾರ, ವ್ಯವಹಾರ ವಿಚಾರ ಬರವಣಿಗೆ ಇಲ್ಲದೆ ಮಾಡಲೇಬೇಡಿ. ಇಷ್ಟ ನೆನಪಿಟ್ಕೊಳ್ಳಿ. ಒಳ್ಳೇದಾಗ್ತಕ್ಕಂಥದ್ದು ಆ ಗುರು ವಕ್ರನಿಗೆ. ಯಾರಾದರೂ ಗುರುಗಳಿಗೆ ಸೇವೆ ಮಾಡಿ, ಎಲ್ಲಿಯಾದರೂ ಗುರುಗಳು ಅಂದರೆ ನಿಮಗೆ ಮಾರ್ಗದರ್ಶನ ತೋರಿಸಿರ್ತಕ್ಕಂಥವರು, ಇಂತಹವರೇ ಗಡ್ಡ ಬಿಟ್ಟಿರಬೇಕು, ಬಟ್ಟೆ ಹಾಕಿರಬೇಕು, ಏನೇನೋ ಹಾಕಿರಬೇಕು, ಅದೆಲ್ಲ ಏನೂ ಇಲ್ಲ. ನಮಗೊಬ್ಬ ದಾರಿಯಲ್ಲಿ ಒಬ್ಬ ಸಣ್ಣ ಮನುಷ್ಯ ಕೂಡ ಮಾರ್ಗದರ್ಶನ ಮಾಡಿದರೆ, ಅಂಕಲ್ ಅಲ್ಲಿ ನೋಡಿ ಬಿದ್ದುಬಿಡ್ತೀರ, ಹುಷಾರು ಅಂಕಲ್ ಅಂತ ಯಾರು ಕೈ ಹಿಡ್ಕೊಂಡಿರ್ತಾರೆ. ಓ ಸ್ಮಾಲ್ ಕಿಡ್ ಅಣ್ಣ ಅಂತ ಹೇಳಿಬಿಟ್ಟು ಅವರಾದರೂ ಸರಿ, ಅವತ್ತು ಬಿದ್ದಿದ್ರೆ ಮಂಡಿ ಹೋಗ್ತಿತ್ತು, 3 ತಿಂಗಳು ಮಲ್ಕೋತಿದ್ದು, ಕೈ ಹಿಡ್ಕೊಂಡಿದ್ದ ಯಾರೋ ಒಬ್ಬ ಪುಣ್ಯಾತ್ಮ. ಇಲ್ಲ ಬಸ್ ಹತ್ತಿರ್ತೇವೆ, ದುಡ್ಡು ಇರೋದಿಲ್ಲ, ಆ ಕಂಡಕ್ಟರ್ಗೆ ಏನು ಅನಿಸುತ್ತೋ ತನ್ನ ಜೇಬಿಂದ ದುಡ್ಡು ಕೊಟ್ಟಿರ್ತಾನೆ, ಸರ್ ದುಡ್ಡಿಲ್ಲ ಅಂತಿದ್ದೀರ ಇಟ್ಕೊಳ್ಳಿ ಅಂತ ಹೇಳಿ ಹೋದ್ಮೇಲೆ ನಿಮಗೆ ಆದಮೇಲೆ ನನಗೆ ಮನಿ ಆರ್ಡರ್ ಮಾಡಿ, ಏನೋ ದುಡ್ಡೆಲ್ಲೋ ಕಳ್ಕೊಬಿಟ್ಟಿದ್ದೀರಾ, ಬಸ್ ಹತ್ತಿದ್ದೀರಾ, ಯಾರೋ ಪರ್ಸ್ ಹೊಟ್ಟುಬಿಟ್ಟಿದ್ದಾರೆ ಅಂತ ಕಂಡಕ್ಟ್ರೆ ಕೊಟ್ಟಿರ್ತಾನೆ, ನಮಗೊಂದು ದಾರಿ ತೋರಿಸಿರ್ತಾನೆ. ಅಂಥವ್ರು ಯಾರಿಗಾದರೂ ಸರಿ, ಎಲ್ಲಾದರೂ ಸರಿ, ಒಂದು ಪುಟ್ಟು ಸಿಹಿನೋ ಹಣ್ಣೋ ಕೊಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಯೋಚನೆ ಮಾಡಬೇಡಿ, ಹೋಗ್ಬನ್ನಿ. ಸುನಿಲ್ ಕುಮಾರ್ ಅವರೇ, ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ. ಗುರುಜಿ, ನೀವು ಹೇಳ್ದಿತ್ತಂತ ಮಾತನ್ನ ಕೇಳ್ತಿದ್ರೆ ನಿಜಕ್ಕೂ ನಾವು ಎಂತ ಮೂಡ್ರಪ್ಪ ಅಂತ ಅನ್ಸುತ್ತೆ. ಒಡವೆ, ಮನೆ, ಮಠ ಅನ್ನೋದಕ್ಕೆ ಹಿಂದೆ ಓಡ್ತಾ ಇರ್ತೀವಿ, ಇಲ್ಲೇ ಶಾಶ್ವತವಾಗಿ ನೆಲೆ ಉರ್ಬಿಡ್ತೀವಿ ಅಂತ. ಆದ್ರೆ ನೀವು ಹೇಳ್ತಿರೋ ಮಾತನ್ನ ಕೇಳಿದ್ರೆ ಖಂಡಿತ ನಾವು ಅತಿಥಿಗಳಷ್ಟೇ ಅನ್ನೋ ರೀತಿ ಬಾಳ್ಬೇಕು, ಚೆನ್ನಾಗಿರ್ತೀವಿ ಅಂತ ಮುಂದೇನು ಹೇಳ್ತಾ ಇದ್ದೀರಿ? ಹೌದು, ನಾವೆಲ್ಲರೂ ಅತಿಥಿಗಳೇ. ಯಾಕೆಂದ್ರೆ ನೋಡಿ, ಆ ಮನೆಗೆ ಬರ್ತೇವೆ ಅತಿಥಿಗಳಾಗಿ. ಯಾರೋ ಬೇಸರ ಮಾಡಿದ್ರು ಅಂತ ನಾವು ಆ ಮನೆಯಿಂದ ಹೋಗಬೇಕಾದ್ರೆ ಬೇಸರ ಮಾಡ್ಕೊಂಡು ಹೋಗೋದಿಲ್ಲ. ಏ ನಮ್ಮವನೇ ಕಣೋ, ನನ್ನ ಸ್ನೇಹಿತನ ತಂಗಿ ತಾನೆ, ಹ್ಞೂ ಬಂದುಬಿಟ್ರು, ಒಕ್ಕಿಸ್ಕೋಬಿಟ್ರು, ಅಣ್ಣ ಎಲ್ಲ ಇವ್ರಿಗೆ ಮಾಡಿಡೋದು, ನಮಗೆ ಒಂದಿನೂ ಹೋಳಿಗೆ ಊಟ ಮಾಡಿಸಾಕಿಲ್ಲ, ಇವ್ರು ಬಂದರು ಹೋಳಿಗೆ ಊಟ, ಹೊಸ ಬಟ್ಟೆ ಎಲ್ಲ ಕೊಡಿಸಿದ್ರು. ಖಂಡಿತ ಕೊಡಿಸ್ತಾರೆ, ಕೆಲವ್ರು ಕೊಡಿಸ್ತಾರೆ ಇರತಕ್ಕಂಥವ್ರು. ಆದರೆ ಬನ್ನಿ ವಿಹಾರಕ್ಕೆ ಹೋಗೋಣ, ಪ್ರವಾಸಕ್ಕೆ ಹೋಗೋಣ, ನಮ್ಮ ಊರು ನೋಡಿ ಬನ್ನಿ, ನಮ್ಮ ಕ್ಷೇತ್ರ ನೋಡಿ ಬನ್ನಿ, ನಮ್ಮ ದೇವಸ್ಥಾನ ನೋಡಿ ಬನ್ನಿ ಅಂತೆಲ್ಲ ಕರ್ಕೊಂಡು ಹೋಗ್ತಾರೆ. ತಮ್ಮ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗಿರೋಲ್ಲ, ತಮ್ಮ ಅಣ್ಣ ತಮ್ಮದನ್ನ ಕರ್ಕೊಂಡು ಹೋಗಿರಲ್ಲ, ಅತಿಥಿ ದೇವೋಭವ ಅಲ್ವಾ, ನಮ್ಮನ್ನೆಲ್ಲ ಕಡೆ ಕರ್ಕೊಂಡು ಹೋಗಿ ಬಂದಿರ್ತಾರೆ. ಅಲ್ಲೆಲ್ಲೋ ಒಂದು ಇರಸು ಮನಸ್ಸು ಆಗುತ್ತೆ, ಅದನ್ನು ನಾವು ಮನಸ್ಸಿಗೆ ತಗೊಳ್ಳೋದಿಲ್ಲ. ನೋಡಿಬೇಕಾದ್ರೆ ನಾವೆಲ್ಲರೂ ಅತಿಥಿಗಳು. ಇದು ಕೆಲಸದಲ್ಲೂ ನಡೆಯುತ್ತೆ, ನೆನ್ಪಿಟ್ಕೊಳ್ಳಿ. ಕೆಲಸಕ್ಕೆ ಹೋಗ್ತೀರಾ, ನಿಮ್ಮ ಸಂಸ್ಥೆ ಒಂದು ಬೃಹತ್ ಬ್ರಹ್ಮಾಂಡ, ಅದು ನೀವು ಒಬ್ಬ ಅತಿಥಿ ಅಷ್ಟೇ, ಕೆಲಸ ಮಾಡುವುದಷ್ಟೇ. ಅಲ್ಲಿ ಬಾಸ್ ಬೈದ್ರು ಅಂತ ಬೇಜಾರು ಮಾಡ್ಕೋತೀರಾ? ಸಹೋದ್ಯೋಗಿ ಬೈದ್ರು ಅಂತ ಬೇಜಾರು ಮಾಡ್ಕೋತೀರಾ? ವಾಪಸ್ ಹೋಗೋ ಹಾಗಿಲ್ಲ, 2 ದಿನ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀರಾ ನೀವು, ಇಲ್ಲಿದ್ದು ಹೋಗ್ಬೇಕು ಅಂತ ರಿಟರ್ನ್ ಟಿಕೆಟ್ ತೊಗೊಂಡು ಬಂದಿದ್ದೀರಾ, ಅಲ್ಲೇ ಇರಬೇಕು 2 ದಿನ, ತಟ್ಟಂತೆದ್ದಿದ್ರೆ ನೀವೇ ನಷ್ಟ. ನೀವು ಅತಿಥಿ ಅಷ್ಟೇ, ಯಾರೋ ಸಹೋದ್ಯೋಗಿ ಅಂದರು, ಯಾರೋ ಮೇಲಾಧಿಕಾರಿ ಅಂದರು,
ಯಾಕೋ ಬೇಸರ ಆಯ್ತು, ಯಾಕೋ ಪ್ರಮೋಷನ್ ಕೊಟ್ಟಿಲ್ಲ, ನೀವು ಅತಿಥಿ ಅಷ್ಟೇ. ನಿಮ್ಮ ಕೆಲಸ ಬಂದಿದ್ದೀರಾ, ಕೆಲಸ ಮಾಡುವುದು, ಅತಿಥಿ ಅಷ್ಟೇ. ಮನಸ್ಸಿಗೆ ತಗೋಬೇಡಿ, ಅಲ್ಲಿ ಪ್ರಮೋಷನ್ ಕೊಟ್ಟರು ಮನಸ್ಸಿಗೆ ತಗೋಬೇಡಿ. ಇಟ್ಸ್ ಓಕೆ, ಇಟ್ ವಿಲ್ ನಾಟ್ ಸ್ಟೇ ಫಾರ್ ಲಾಂಗ್. ಗೆಲ್ಲುವಾಗ ಎಲ್ಲರೂ ನಿಮ್ಮ ಹಿಂದೆ. ಇದೇ ಧೋನಿ ವರ್ಲ್ಡ್ ಕಪ್ ಗೆದ್ದಾಗ, 2020 ವರ್ಲ್ಡ್ ಕಪ್ ಗೆದ್ದಾಗ ದ ಬೆಸ್ಟ್ ಕ್ಯಾಪ್ಟನ್ ಅಂತಕ್ಕಂಥದ್ದು. ನಾಲ್ಕೇನು ನಾಲ್ಕು ಮ್ಯಾಚ್ ಹೋದ್ರು ವರ್ಸ್ಟ್ ಕ್ಯಾಪ್ಟನ್, ಲೀಡರೇ ಅಲ್ಲ, ರಿಮೂವಿಂಗ್ ಅಂತ ನೀವು ನೋಡ್ತಿದ್ದೀರ. ನೀವು ಅತಿಥಿ ಅಷ್ಟೇ. ನೀವು ಹೇಗಿದ್ದರೂ ಅಲ್ಲೊಂದು ಕೊಂಕು ಬರುವುದು, ನೀವೇನೇ ಮಾಡಿದರೂ ನಿಮ್ಮನ್ನು ಕೆಲವರು ಹೊಗಳ್ತಾರೆ. ನೀವು ಅತಿಥಿ ಅಷ್ಟೇ. ಮನೆಗೆ ಬಂದ್ರಿ, ಎಲ್ಲೋ ಅಮ್ಮ ಒಂಚೂರು, ಇಲ್ಲ ಅತ್ತೆ ಒಂಚೂರು, ಇಲ್ಲ ಅಣ್ಣ ಒಂಚೂರು, ಇಲ್ಲ ಒಂದು ಗಂಡ ಒಂಚೂರು, ಇಲ್ಲ ಹೆಂಡತಿ ಒಂಚೂರು, ಏನೋ ಒಂದು ಮಾತು ಒಂದು ಮನಸ್ಸು, ನೀವು ಅತಿಥಿ ಅಷ್ಟೇ. ನೆನಪಿಟ್ಟುಕೊಳ್ಳಿ, ಅತಿಥಿ ಆದವನಿಗೆ ಕೋಪನೇ ಬರಬಾರ್ದು, ಬೇಸರನೂ ಮಾಡ್ಕೋಬಾರ್ದು. ಜ್ಞಾನಿ ಆದವನು ಅತಿಥಿಯ ಹಾಗೆ ಚಿಂತೆ ಮಾಡುತ್ತಾನೆ, ಯೋಚನೆ ಮಾಡುತ್ತಾನೆ ಅಂತ ಹೇಳ್ತಾರೆ. ಜಸ್ಟ್ ಫೀಲ್ ಇಟ್. ನಾನು ಹೆಂಡತಿ ತಾನೇ, ಯಾಕೆ ಆ ಮುದ್ದು ಮಾಡಬೇಕಾದಾಗ ಆಕೆ ಬೇಕಿತ್ತು, ಇವತ್ತು ಯಾಕೋ ಮುನಿಸ್ಕೊಂಡಿದ್ದಾಳೆ, ಬೇಡ ಅಂತ ತಳ್ಳಿಬಿಡ್ತೀರೇನು? ಖಂಡಿತ ಇಲ್ಲ. ಚಿಕ್ಕ ಮಕ್ಕಳಿದ್ದಾಗ ಒಂದೇ ಕಂಬಳಿನಲ್ಲಿ ಮಲಗ್ಕೊಂಡು ಎಷ್ಟು ಮುದ್ದು ಮುದ್ದಾಗಿ ಅಪ್ಕೊಂಡು ಅಣ್ಣ ತಮ್ಮ ಎಲ್ಲ ಎಷ್ಟು ಚೆನ್ನಾಗಿದ್ದೋ, ಇವತ್ತು ಯಾಕೋ ತಮ್ಮನಿಗೆ ಮೀಸೆ ಗಡ್ಡ ಎಲ್ಲ ಬಂದಿದೆ, ಮದುವೆ ಆಗಿದೆ, ಅವನ ಹೆಂಡತಿ ಮುಂದ್ಗಡೆ ಏನೋ ಅಣ್ಣಯ್ಯ ಇಷ್ಟೊತ್ತ ಬರೋದು, ಕುಡಿದು ಬಂದು ಕುತ್ಕೊಂಡು ಮನೆ ನಡು ಮನೆಯಲ್ಲಿ ಎಲ್ಲ ಹಾಳು ಮಾಡ್ತಿದ್ದೆ ಅಂತ ಹೇಳಿದ ತಕ್ಷಣ ಸಿಟ್ಟು ಬಂದು ರಪ್ಪ ರಪ್ಪ ಅಂತ ಬೆಳೆದು ಬಿಡೋದು. ನೀವು ಅತಿಥಿ ಅಷ್ಟೇ. ಅಲ್ಲಿ ಹಿಗ್ಗು ಕುಗ್ಗು ಇವ್ಯಾವುದಕ್ಕೂ ಅವಲಂಬಿತರಾಗಿರುವುದಿಲ್ಲ ಅತಿಥಿಯಾದವನು. ಹೋಗ್ತಾನೆ ಇರ್ತಾನೆ, ಆಯಿತು ನಾನು ಬರ್ತೀನಿ ಥ್ಯಾಂಕ್ ಯು ಅಂತ ಹೇಳಿ ವಾಪಸ್ ಹೋಗ್ತವೆ, ವಾಪಸ್ ಹೋಗ್ತವೆ. ನಾವೆಲ್ಲರೂ ಹೋಗಬೇಕು, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನಾವು ಅತಿಥಿ ಅಷ್ಟೇ. ನಮ್ಮ ಕರ್ತವ್ಯ ಅವರನ್ನು ನಗಿಸುವುದು, ಅವರನ್ನು ಖುಷಿಪಡಿಸುವುದು, ಯಾರಿಗೂ ನೋವು ಕೊಡದೇ ಇರತಕ್ಕಂಥದ್ದು. ಅಲ್ವಾ ಬಂದಿದ್ದೇವೆ, ಅತಿಥಿ ಅಷ್ಟೇ. ಮನಸ್ಸಿಗೆ ಬೇಸರ ಮಾಡ್ಕೋಬೇಡಿ, ವಾಪಸ್ ಹೋಗಲೇಬೇಕೆಲ್ಲರೂ. ಇನ್ಮೇಲೆ ಜೀವನದಲ್ಲಿ ಒಮ್ಮೆಯಾದರೂ ಅತಿಥಿಯಾಗಿರಲಿಕ್ಕೆ ಪ್ರಯತ್ನ ಮಾಡ್ತೀರಾ? ಈ ಸಣ್ಣ ಪುಟ್ಟ ವಿಚಾರಗಳಿಗೆ, ಅದು ಸಂಸ್ಥೆ ಇರ್ಬೋದು, ಕೆಲಸ ಇರ್ಬೋದು, ಕುಟುಂಬ ಇರ್ಬೋದು, ಎಲ್ಲೇ ಹೋದರೂ, ಎಲ್ಲೇ ಒಂದು ನೋವಾದರೂ, ಎಲ್ಲೇ ಒಂದು ನಿಮ್ಮನ್ನು ಹೊಗಳಿಕೆ ಬಂದರೂ ಕೂಡ, ತೆಗಿಲಿಕ್ಕೆ ಬಂದರೂ ಕೂಡ ಬೇಸರ ಮನಸ್ಸು ಮಾಡ್ಕೊಳ್ಳೋದಿಲ್ಲ. ನಾನು ಅತಿಥಿ ಅಷ್ಟೇ ಅಂತ ಅನ್ಕೋತೀರಾ? ನಾನು ಕೂಡ ಈ ಸಂಸ್ಥೆಗೆ ಅತಿಥಿಯೇ, ನಿಮಗೂ ಕೂಡ ನಾನು ಅತಿಥಿಯೇ. ಒಳ್ಳೆಯದಾಗಲಿ ಗುರುಜಿ. ಹೊಗಳಿಕೆಗೆ ಹಿಗ್ಗದೆ, ತೆಗಳಿಕೆಗೆ ಹಿಗ್ಗದೆ ಜೀವನದಲ್ಲಿ ಶಾಂತ ಚಿತ್ರಾಗಿ ಮುನ್ನಡಿಬೇಕು ಅತಿಥಿಗಳಂತೆ ಅಂತ ಹೇಳ್ತಾ ಇದ್ರಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಈಗ ಯಾರು ಕರೆ ಮಾಡಿದ್ದಾರೆ ಕೇಳೋಣ ಬನ್ನಿ. ಹಲೋ, ಹಲೋ, ನಮಸ್ತೆ, ಯಾರು ಮಾತಾಡ್ತಿರೋದು? ನಾನು ಪವಿತ್ರ ಮೇಡಮ್. ನಮಸ್ತೆ ಮೇಡಮ್. ಹಾ ಪವಿತ್ರ ಅವ್ರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾಮ? ನಾವು ಬೆಂಗಳೂರಿಂದ ಕರೆ. ಬೆಂಗಳೂರಿನಿಂದನ? ಯಾರ ಬಗ್ಗೆ ಕೇಳಬೇಕಿತ್ತು? ನನ್ನ ಬಗ್ಗೆನೇ ಮೇಡಮ್. ಹುಟ್ಟಿದ ದಿನಾಂಕವನ್ನ ಹೇಳ್ತೀರಾ? 13 12 12 1987 ಮೇಡಮ್. 87. ಸಮಯಮ್ಮ? ಸಮಯ ಸಾಯಂಕಾಲ 5:50 ಮೇಡಮ್. ಹ್ಮ್. 1-12 ಒಳಗೆ ಒಂದು ಸಂಖ್ಯೆಯನ್ನ ಹೇಳಿ ಪವಿತ್ರ ಅವರೇ. 6 ಮೇಡಮ್. 6. ಗುರುಜಿ ಇದಾರೆ, ಮಾತಾಡಿಮ್ಮ. ನಮಸ್ತೆ ಶಂಕರ. ನಮಸ್ತೆ ಗುರುಜಿ. ಹುಟ್ಟು ಹಬ್ಬದ ಶುಭಾಶಯಗಳು ತಾಯಿ. ಆಯ್ತು ಅಂದ್ರೆ ಬಂದು ಹೋಗಿ ನನ್ನ ಸಂಸ್ಥೆಗೆ. 13 ಅಂದ್ರೆ ಭಯ ಬೀಳ್ತಾರೆ, 12 12ನೇ ತಿಂಗಳು ಅಂದ್ರೆ ಇದ್ದಿದ್ದು ಭಯ ಬೀಳ್ತಾರೆ. ಯಾರು ಪುಂಡು ಮಹಾಶಯರುಗಳು, 12-12 ಪ್ರಳಯ ಆಗೋಗುತ್ತೆ, ಸೂಚನೆ ಆರಂಭವೇ ಅಂತ ಹೇಳಿದ್ರು. ಹೇಳಿದ ಮನುಷ್ಯ ಇದ್ದಾನೋ ಇಲ್ವೋ ಗೊತ್ತಿಲ್ಲ. 100 ವರ್ಷಗಳ ಹಿಂದ್ಗಡೆಯಿಂದ ಹೇಳ್ತಾನೆ ಬರ್ತಿದ್ದಾರೆ ಪುಂಡು ಮಹಾಶಯರುಗಳು, 500 ವರ್ಷಗಳಿಂದ ಹೇಳ್ತಾ ಬರ್ತಿದ್ದಾರೆ ಹಿಂಗಾಗೋಗುತ್ತೆ ಹಂಗಾಗೋಗುತ್ತೆ ಅಂತ. ಇದೆ 12 ಕಳೆದೋಗಿ 13 ಬಂದ್ಬಿಟ್ಟಿದ್ದೀವಿ. ಬಂದು ಹೋಗೋ ತಾಯಿ, ಸಿಹಿ ಕೊಟ್ಟು ಕಳಿಸ್ತೇನೆ, ತಾಂಬೂಲ ಕೊಟ್ಟು ಕಳಿಸ್ತೇನೆ, ಇರಲಿ. ಏನು ಕೇಳಬೇಕಿತ್ತು ಹೇಳಮ್ಮ? ಗುರುಜಿ ನಂದು ಮುಂದಿನ ಭವಿಷ್ಯ ಹೆಂಗಿರುತ್ತೆ ಅಂತ ಗುರುಜಿ. ನನ್ನ ಮದುವೆ ಆಗಿ ಇವಾಗ 9 ಆಯ್ತು ಆಗಲೇ. ಹ್ಮ್. ಆದ್ರೆ ಇವಾಗ ಒಂದು 5 ತುಂಬಾ ಪ್ರಾಬ್ಲಮ್ ಗುರುಜಿ, ನನಗೂ ನನ್ನ ಹಸ್ಬೆಂಡ್ಗೂ ನೆಮ್ಮದಿನೇ ಇಲ್ಲೋದಿಲ್ಲ ನನಗೆ. ಇದನ್ನ ನೋಡಿ, ನಿಮ್ ಜಾತಕ ಕುಂಡಲಿ ಮಾಡಿಸಿ ನೋಡಿ. ನಾನು ಎಲ್ರಿಗೂ ಹೇಳೋದು ಅಷ್ಟೆ, ಒಂದು ಪುಟ್ಟು ಕುಂಡಲಿ ಮಾಡಿಸ್ಬಿಟ್ಟು ಇಟ್ಕೊಳ್ಳಿ. ನಾನು ಏನೇ ಪರಿಹಾರಗಳು ಹೇಳಬೇಕಾದ್ರೆ ಒಬ್ಬರಿಗೆ ಹೇಳಿರೋಲ್ಲ, ಸಾಮೂಹಿಕವಾಗಿ ಹೇಳಿರ್ತೇನೆ. ದೋಷಗಳು ಅಷ್ಟೆ, ಆ ಒಂದು ಏನೇ ಒಂದು ಮನೆ ಮದ್ದು ಹೇಳಿದ್ರೂ ಅಷ್ಟೆ, ಎಲ್ಲವೂ ಸಾಮೂಹಿಕವಾಗಿ ಒಬ್ಬರಿಗೆ ಅದು ಇರೋದಿಲ್ಲ. ಯಾರದೇ ಜಾತಕದಲ್ಲಿ 7ನೇ ಮನೆ ಅಂದ್ರೇ ಗಂಡನ ಮನೆ, ಆ ಸಂಗಾತಿ ಮನೆ, ಆತ್ಮೀಯರ ಮನೆ, ಬಂಧುಗಳ ಮನೆ, ಸ್ನೇಹಿತರ ಮನೆ,
ಪಾಲುದಾರಿಕೆ ಬಿಸ್ನೆಸ್ ಅನ್ನೋದೇ ಏಳನೇ ಮನೆಯಿಂದ ನೋಡ್ತೇವೆ. ಅಲ್ಲಿ ಸೂರ್ಯ ಕುಳಿತುಕೊಂಡರೆ ಸುಟ್ಟಾಕಿ ಬಿಡುವುದು, ಅದು ಸಂಗಾತಿ ವಿಚಾರದಲ್ಲಂತೂ ಒಂದು ಕಪ್ಪು ಚುಕ್ಕೆ. ಅದರಲ್ಲೂ ವೃಷಭ ಲಗ್ನವಾಗಿ ಏಳನೇ ಮನೆಯಲ್ಲಿ ಸೂರ್ಯ ಬಂತು ಅಂದರೆ ಕನ್ಫರ್ಮ್ ದೆರ್ ವಿಲ್ ಬಿ ಅ ಪ್ರಾಬ್ಲಮ್ ಶುಡ್ ಸ್ಟಾರ್ಟ್ ಆಗಲೇಬೇಕು. ಅದು 20 ವರ್ಷ ಆದಮೇಲೆ ಆದರೂ 40 ವರ್ಷ ಆದಮೇಲೆ ಆದರೂ ಆಗಲೇಬೇಕು. ನೋಡಿದ್ದೇನೆ ಕೆಲವರು 40 ವರ್ಷ ಮದುವೆ ಆದಮೇಲೆ ಡೈವರ್ಸ್ ಕೊಟ್ಟಿರ್ತಕ್ಕಂಥದ್ದು, 40 ವರ್ಷ ಇಲ್ಲಿ ಅದೇ ಭಾವ ಇರ್ತಕ್ಕಂಥದ್ದು. ನಲಗಿರ್ತೀಯ, ನೋವು ತಿಂದಿರ್ತೀಯ, ಅದರಲ್ಲೂ ಪೂರ್ಣ ಕಾಳಸರ್ಪ ದೋಷ ಬೇರೆ, ಅದರಲ್ಲೂ ಶ್ರೀದೇವಿ ನಕ್ಷತ್ರ ನಿನ್ನದು ಮಹಾತಾಯಿ. ಎಲ್ಲಿ ನೀನು ಕೇಳ್ತೀಯ, ನಿನಗೆ ಸಿಟ್ಟು ಕೋಪ ಜಾಸ್ತಿ, ನಿನಗೆ ನಿಯಮ ಜಾಸ್ತಿ, ಹಿಂಗೆ ಇರ್ಬೇಕು, ಹೀಗೆ ಇರ್ಬೇಕು, ಹೀಗೆ ದುಡಿಬೇಕು, ಇಷ್ಟೇ ಒಳ್ಳೆ ಬಟ್ಟೆ ಹಾಕ್ಬೇಕು, ಇಲ್ಲ ಅಂದರೆ ಅಂಥ ಬದುಕು ಬದುಕ, ಇದಕ್ಕೋಸ್ಕರನೇ ಬದುಕಬೇಕಾ, ಇಂಥ ಊಟಕ್ಕೆ ಬದುಕಬೇಕಾ, ಇದೆಲ್ಲ ನಂಗೆ ಬೇಕಿಲ್ಲ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಹೌದೋ ಅಲ್ವೋ? ಹೌದು ಗುರುಜಿ. ಹಾ, ಶ್ರೀದೇವಿ ಶ್ರೀದೇವಿಯ ತಾಯಿ, ಹಾಗೆ ಇರ್ತಿ, ಯಾಕೆ ಆತಂಕ ಪಡ್ತಿ? ಒಂದು ಹೇಳ್ಕೊಡ್ತೇನೆ, ಏಳನೇ ಮನೆಯಲ್ಲಿ ಯಾರಿಗೆ ಸೂರ್ಯ ಇದ್ದವರು ದಾಂಪತ್ಯ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಬರಲೇಬೇಕು, ಅಲ್ಲಿಗೆ ಅದನ್ನು ಮುಕ್ತಾಯ ಮಾಡ್ಕೊಳ್ಳಿ ಅಂದರೆ ಬಿಟ್ಬಿಡಿ ಅಂತಲ್ಲ, ಅದಷ್ಟೇ ಅದು. ನೀವೇನು ಮಾಡಿದ್ರು, ಎಷ್ಟೇ ಗೊಬ್ಬರ ಹಾಕಿದ್ರು, ಎಷ್ಟೇ ಸಕ್ಕರೆ ಹಾಕಿದ್ರು, ಕಳ್ಳಿ ಮರದಲ್ಲಿ ಕಳ್ಳಿ ಹಾಲೆ ಅದನ್ನು ಕುಡಿಲಿಕ್ಕಾಗೋಲ್ಲ, ವಿಷದ ಹಾಲು, ಜಾಲಿ ಮರ, ಮುಳ್ಳಿನ ಮರ ಅಂತವೆ. ನೀವೇನು ಮಾಡಿದ್ರು ಅಷ್ಟು ಅಲ್ಲಿ ಏನೋ ಒಂದು ಗೊತ್ತಿಲ್ಲದೆ ಹಿಂಗಂದು ಚುಚ್ಚುತ್ತೆ, ಸುಮ್ಮನೆ ಇದ್ಬಿಡಿ, ಅದು ಚುಚ್ಚೋ ಮರನೇ, ಗುರುಗಳೇ ಚುಚ್ಚೋ ಮರ, ಅದನ್ನ ಹೆಂಗಾದರೂ ಮಾಡಿ, ಅದಕ್ಕೇನಾದರೂ ಮಾಡಿ, ಇಲ್ಲವೇ ಇಲ್ಲ, ಅದು ಭ್ರಮೆ. ಯಾರಾದರೂ ಜಾಲಿ ಮರನ, ಹಣ್ಣಿನ ಮರ ಮಾಡ್ತೀನಿ, ಹೂವಿನ ಮರ ಮಾಡ್ತೀನಿ, ಏಳೇ ನಿಮಿಷದಲ್ಲಿ ನಿಮಗೆ ವಶೀಕರಣ ಮಾಡಿಕೊಡ್ತೀನಿ, ಅದು ಬ್ರಾಹ್ಮಣಿಗೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಶಿವನಿಗೆ ಆಗಲಿಲ್ಲ, ಆತನಿಗೆ ಲಿಂಗಸ್ವರೂಪ ಶಾಪವಾಗೋಯಿತು, ಬದಲಾಯಿಸ್ಕೊಳ್ಳೋಕ್ಕಾಗಲಿಲ್ಲ, ಆತನಿಗೆ ಭಿಕ್ಷಾಟನೆಗೆ ತಳ್ಳಿಬಿಡ್ತು ಪ್ರಕೃತಿ ಮಾತ. ಆಗಿರುವಾಗ ತಿಳ್ಕೊಂಡ ಮೇಲೆ ಇದಿಷ್ಟೇ, ಅದನ್ನು ಅದರ ಪಾಡಿಗೆ ಇರಲಿಕ್ಕೆ ಬಿಟ್ಬಿಡಿ. ಕುಟುಂಬ ಗಂಡ ಅನ್ನೋ ವಿಚಾರದಲ್ಲಿ ತುಂಬ ತಲೆ ಕೆಡಿಸ್ಕೋಬೇಡಿ, ಉದ್ಯೋಗ ಕೆಲಸ ಅಧಿಕಾರ ವ್ಯವಹಾರ ವ್ಯಾಪಾರ ಹಾಕ್ಕೊಳ್ಳಿ, ಅದ್ರ ಕಡೆ ಗಮನ ಕೊಡಿ. ಇದು ಚುಚ್ಚೋದೇ ಇದು, ಇದನ್ನು ಯಾಕೆ ತಲೆ ಕೆಡಿಸ್ಕೊಂಡು ಕುಟ್ಕೋತೀರಾ? ಸಾವಿರಾರು ಬಾರಿ ಹೇಳ್ಕೊಟ್ಟಿದ್ದಾನೆ. ಇದು ಮುರಿದಿದ್ರ ಕೈನೇ ಯಾಕೆ ಇಟ್ಕೊಂಡು ಜೋಲಾಡ್ತೀರಾ? ಇದು ಮುರಿದಿದೆ, ಇದನ್ನು ಪಕ್ಕಕ್ಕೆ ಇಡ್ರೋ ಯಪ್ಪ, ಇದು ಗಟ್ಟಿ ಕೊಟ್ಟಿದ್ದಾನೆ, ಇದರಲ್ಲಿ ಮಾಡಿ ಕೆಲಸ. ಅಷ್ಟೇ ನಾನು ನಿಮ್ಗೆ ಹೇಳ್ಕೊಡ್ತಕ್ಕಂಥದ್ದು ಇದಕ್ಕೆ ಪರಿಹಾರ. ಅದರಲ್ಲೂ ರಾಹುಗ್ರಸ್ತ ಗುರು, ದಕ್ಷಿಣಾಮೂರ್ತಿ ದೇವಸ್ಥಾನಗಳು, ಕೋದಂಡರಾಮ ದೇವಸ್ಥಾನಗಳಿಗೆ ಹೋಗ್ಬರ್ತಕ್ಕಂಥದ್ದು ಮಾಡಿ ಆಯಿತು. ಅಂದರೆ ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯ ಹಾಗೂ ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಪ್ರಯತ್ನ ಮಾಡಿ ತಾಯಿ. ಆಯಿತು ಅಂದರೆ ಹೋಗಿ ಬರಬಹುದು, ತೊಂದರೆ ಇಲ್ಲ, ಅಲ್ಲಿಗೆ ಹತ್ತಿರ ಆಗುತ್ತೆ ಅನ್ನತಕ್ಕಂಥದ್ದು. ಸಂಜೆ ನೋಡೋದು ಆ ದಿವ್ಯ ಆನಂದ, ಆ ಒಂದು ಧರ್ಮಸ್ಥಳದ ದೀಪೋತ್ಸವ ನೋಡೋದೇ ಒಂದು ವಿಶೇಷ. ಆ ಪರಶಿವ ಧರೆಗಿಳಿದು ಬಂದು ನಿಂತಿರ್ತಾನೆ, ಭೂಲೋಕದ ಸತ್ಯಲೋಕ ಅನ್ನಿಸ್ಕೊಳ್ತಕ್ಕಂಥ ಆ ಒಂದು ಧರ್ಮಕ್ಷೇತ್ರವೇ. ಆ ಕ್ಷೇತ್ರದಲ್ಲಿ ನಾವು ವಾಸಿಸ್ತೀವಿ ಅಂತ ಹೇಳ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ. ಅಂಥ ಒಂದು ಕರುನಾಡಲ್ಲಿ ಹುಟ್ಟಿದ್ದೇವೆ. ತಿರುವಣ್ಣಾಮಲೈನಲ್ಲೂ ಕೂಡ ಇವತ್ತು ವಿಶೇಷವಾದಂಥ ಒಂದು ದೀಪೋತ್ಸವಗಳು. ಪ್ರಯತ್ನ ಮಾಡಿ, ದರ್ಶನ ಮಾಡಿ, ಯಾವುದಾದ್ರೂ ಶಿವ ಕ್ಷೇತ್ರಗಳಿಗೆ ಹೋಗಿ ಬರಲಿಕ್ಕೆ ಇವತ್ತು ಪ್ರಯತ್ನ ಮಾಡಿ, ಒಳ್ಳೇದಾಗ್ತಕ್ಕಂಥ ತುಂಬ ಚೆನ್ನಾದ ಬದುಕಮ್ಮ. ಗಂಡನ ವಿಚಾರದಲ್ಲಿ ಬಿಟ್ಬಿಡಿ, ಆದರೂ ಅವ್ರು ಹಾಗೇನೆ, ಅಲ್ಲಿ ಭಿನ್ನಾಭಿಪ್ರಾಯ ಬರಲೇಬೇಕು, ಒಂದು ಕಾರಣ ಸೃಷ್ಟಿಯಾಗಿ ನೀವಿಬ್ರು ಬೇರೆ ಆಗಬೇಕು. ಸೊ ತಿಳ್ಕೊಂಡ ಮೇಲೆ ಅದು ಹಾಗೇನೆ, ಅದು ನಿಜವಾಗ್ಲೂ ಹಾಗೆ, ಯಾರೋ ಬರ್ತಾರೆ, ಏನೋ ಆಯಿತು, ಯಾರೋ ಕೆಡಿಸ್ತಾರೆ ಅಲ್ಲ, ನೀವಿಬ್ರು ಬೇರೆ ಆಗಬೇಕು, ಅದಿದೆ. ಸೊ ಕಾಂಪ್ರಮೈಸ್ ಇಟ್ ಅಷ್ಟೇ. ಏನಾದರೂ ಆಗಲಿ, ಆಸ್ತಿ ಹೋಗಲಿ, ಅಂತಸ್ತು ಹೋಗಲಿ, ದುಡ್ಡು ಹೋಗಲಿ, ಅಂದ ಹೋಗಲಿ, ಮೋಹ ಹೋಗಲಿ, ಚಂದ ಹೋಗಲಿ, ಏನು ಬೇಕಾದರೂ ಹೋಗಲಿ, ನನ್ನವ ಇವ ಅಷ್ಟೇ ಅಷ್ಟೇ, ಒಪ್ಕೋಬಿಡ್ಬೇಕು, ಇದು ನನ್ನಮ್ಮ, ಇದು ನನ್ನಪ್ಪ, ಸುಮ್ಮನಾಗ್ಬಿಡಿ, ಒಳ್ಳೇದಾಗುತ್ತೆ, ಹೋಗಿ ಬನ್ನಿ. ಪವಿತ್ರ ಅವರೇ, ಹುಟ್ಟು ಹಬ್ಬದ ಶುಭಾಶಯಗಳ ಜೊತೆಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಗುರುಜಿ, ಈಗೇನು ತಿಳಿಸ್ತಾ ಇದ್ದೀರಾ ಗುರುಜಿ? ಆರೋಗ್ಯ ಜ್ಯೋತಿಷ್ಯ, ವಿಶೇಷವಾಗಿ ಉತ್ತರಾಭಾದ್ರ ನಕ್ಷತ್ರಕ್ಕೆ ಕಾಡತಕ್ಕಂಥ ಸಮಸ್ಯೆಗಳು. ಉತ್ತರಾಭಾದ್ರ ಅಂದ್ರೆ ಶನಿ ನಕ್ಷತ್ರ, ಅವನ ಮುಂದ್ಗಡೆ ಯಾರಿದ್ದಾರೆ ಅಂತ ನೋಡೋಣ. ಉತ್ತರಾಭಾದ್ರ ನಕ್ಷತ್ರದ ಮುಂದ್ಗಡೆ ರೇವತಿ ನಕ್ಷತ್ರ, ಉತ್ತರಾಭಾದ್ರದ ನಕ್ಷತ್ರದ ಹಿಂದ್ಗಡೆ ಯಾರಿದ್ದಾರೆ ಅಂತ ನೋಡೋಣ. ಅಂದರೆ ಕಳ್ಳ ಮಳ್ಳ ಇಬ್ಬರು ಇದ್ದೇ ಇರ್ತಾರೆ ನಮ್ಮ ಜೀವನದಲ್ಲಿ. ಒಬ್ಬ ಗುರು ಇದ್ದರೆ ಅಲ್ಲೊಬ್ಬ ಎಡವಟ್ಟು ಶಿಷ್ಯ ಇರಲೇಬೇಕು, ಇರಲೇಬೇಕು, ಒಬ್ಬ ದಡ್ಡ ಶಿಷ್ಯ ಇರಲೇಬೇಕು ಅಂತವೆ. ಹಾಗೆ
ಆ ಒಂದು ಹಿಂದೆ ಮುಂದೆ ಇರತಕ್ಕಂಥ ವ್ಯಕ್ತಿಗಳು ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ. ನಮ್ಮ ಮನೆಗೆ ಹೋದರೆ ಅಮ್ಮ ಅಪ್ಪ, ಅಮ್ಮ ತುಂಬ ಸಾಫ್ಟ್ ಇರುತ್ತೆ, ಅಪ್ಪ ಸ್ವಲ್ಪ ಗಟ್ಟಿ ಇರ್ತಾರೆ, ಇಲ್ಲ ಅಪ್ಪ ಸ್ವಲ್ಪ ಮೆದು ಇದ್ದರೆ ಅಮ್ಮ ಸ್ವಲ್ಪ ಗಟ್ಟಿ ಇರ್ತಾರೆ. ಇಬ್ಬರು ಮೆದು ಖಂಡಿತ ಇರೋಲ್ಲ, ಇದ್ದರೆ ಆ ಮನೆ ಉದ್ಧಾರಕ್ಕೆ ಆಗೋಲ್ಲ, ಇದು ನಿಯಮ. ಸೊ ಈ ಉತ್ತರ ಭಾದ್ರ ನಕ್ಷತ್ರಕ್ಕೆ ಹಿಂದ್ಗಡೆ ಇರತಕ್ಕಂಥದ್ದು ಗುರು ನಕ್ಷತ್ರ. ಸೊ ಶನಿತತ್ವ ಗುರುತತ್ವದ ಪ್ರಲೋಭನೆಯಿಂದ ಇರತಕ್ಕಂಥ ಆ ಒಂದು ಕೇತು ನಕ್ಷತ್ರ, ಸಾರಿ ಬುಧನ್ ನಕ್ಷತ್ರ ಹಾಗೂ ಗುರು ನಕ್ಷತ್ರ ಇಬ್ಬರು ಇರತಕ್ಕಂಥ ಒಂದು ನಕ್ಷತ್ರಗಳ ಮಧ್ಯೆಯಲ್ಲಿ ಈ ಉತ್ತರ ಭಾದ್ರ ಇರೋದ್ರಿಂದ ನೀವು ತುಂಬ ಬುದ್ಧಿವಂತರು, ಲೆಕ್ಕಾಚಾರಸ್ಥರು. ಬುಧ ಮುಂದಗಡೆ, ಬುಧ ಅಂದ್ರೇ ವಾಕ್ ಅಂತ ಹೇಳ್ತೇವೆ, ವಾಣಿಕಾರಕ. ಅಯ್ಯಯ್ಯೋ ನಿಮ್ಮ ಮಾತೇ ಮಾತು, ಹೆಂಗಾದರೂ ಅರಳು ಮರಳು ಹೇಗಾದರೂ ಮಾಡಿ ಕಾರ್ಯ ಸಾಧು ಮಾಡಿಕೊಳ್ಳುವುದರಲ್ಲಿ ನಿಮಗೆ ನೀವೇ ಸಿದ್ಧಾಸ್ತರು. ಆದರೆ ಜನಗಳು ನಿಮ್ಮನ್ನು ಅಪಾರ್ಥ ಮಾಡ್ಕೊಳ್ಳೋದು ಆಗ್ಬಿಡುತ್ತೆ. ತುಂಬ ಲೆಕ್ಕಾಚಾರಸ್ಥರು, ತುಂಬ ಕಂಜೂಸು, ತುಂಬ ವ್ಯವಹಾರಸ್ಥರು, ತುಂಬ ಹೆಂಗಾದರೂ ಒಂದು ಸಮಯ ಸಾಧಕರು, ಸ್ವಾರ್ಥಿಗಳು, ಬರೀ ಅವರದೇ ಚಿಂತೆ ಅಂತ ಖಂಡಿತ ಇಲ್ಲ. ಯಾಕೋತ್ರ ನಿಮ್ಮ ಹಿಂದೆ ಗುರು ಒಬ್ಬ ಇದ್ದಾನೆ, ಅದು ಪೂರ್ವಭಾದ್ರ ನಕ್ಷತ್ರ. ಅಂದರೆ ನೀವು ಒಳ್ಳೆಯದೇ ಬಯಸಿರ್ತೀರ, ಅಲ್ಲಿ ಯಾವುದೇ ಒಂದು ಕೆಡುಕಿರೋದಿಲ್ಲ. ಲಿಟ್ಲ್ ಬಿಟ್ ಸ್ವಲ್ಪ ಸೆಲ್ಫಿಶ್ ಅಷ್ಟೇ, ನನ್ನ ಮನೆ ನನ್ನ ಕುಟುಂಬ ಫಸ್ಟ್, ನನ್ನ ಪಾಕೆಟ್ ಸ್ವಲ್ಪ ತುಂಬಿಸ್ಕೊಳ್ಳೋಣಪ್ಪ, ನಾವು ಸೇಫ್ ನೋಡೋಣಪ್ಪ. ಬುಧ ಹಾಗೆ, ಅವನು ದೊಡ್ಡ ಕಳ್ಳ, ಅವನು ಜಾರ್ಕೊಳ್ಳೋ ಬುದ್ಧಿ, ಅಯ್ಯೋ ನನಗೆ ಗೊತ್ತೇ ಇಲ್ಲಪ್ಪ ಅಂತ ಹುಷಾರಾಗಿ ಹೀಗಾದರೂ ತಪ್ಪಿಸ್ಕೊಳ್ತಕ್ಕಂಥ ಒಂದು ಜಾಣತನ ಉತ್ತರಭಾದ್ರ ನಕ್ಷತ್ರಕ್ಕೆ ಜನ್ಮತ ಇರುತ್ತೆ. ಆದರೆ ಅಂತರ್ಮುಖಿಗಳು ನೀವು, ಅಂತರ್ಮುಖಿಯಾಗಿ ಶನಿಭಾವ ಅಲ್ವಾ, ಕಣ್ಣೀರು ಹಾಕ್ತೀರ. ವೈರಾಗ್ಯ 12ನೇ ಮನೆ, ನಿಮಗೆ 12ನೇ ಮನೆಯಲ್ಲಿ ಯಾರಿದ್ದಾನೆ, ಗುರು ನಕ್ಷತ್ರ. ಏನೋ ಕೊರಗು, ಗುರು ಕುಟುಂಬ, ಗುರು ಮಕ್ಕಳು, ಗುರು ನೆಮ್ಮದಿ, ಗುರು ತೃಪ್ತಿ, ಗುರು ಸಂತೃಪ್ತಿ, ಗುರು ಜೀವನ, ಗುರು ಬಹುದೊಡ್ಡ ಬದುಕು, ಗುರು ಬಹುದೊಡ್ಡ ಹೆಸರು, ಇವೆಲ್ಲವೂ ಇದ್ದು ಇವೆಲ್ಲವೂ ಇಲ್ಲದ ಒಂದು ಭಾವ ನಿಮ್ಮನ್ನು ಹುಡುಕಾಟ ಮಾಡಿ ಅಲದಾಡಿಸಿಬಿಡುತ್ತೆ. ಇನ್ನಷ್ಟು ಮಾಹಿತಿ, ಏನೇನು ತೊಂದರೆ ಬರಬಹುದು ಮುಂದಿನ ಭಾಗದಲ್ಲಿ ಹೇಳ್ತೇನೆ, ಕಾದು ನೋಡಿ. ಈಗ ಯಾರು ಕರೆ ಮಾಡಿದ್ದಾರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಕೇಳ್ಬಿಡೋಣ. ಹಲೋ, ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ, ನಮಸ್ಕಾರ ಮೇಡಮ್, ನನ್ನ ಹೆಸರು ಗುರುಮೂರ್ತಿ ಅಂತ. ಗುರುಮೂರ್ತಿ ಅವರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಸರ್? ಮೇಡಮ್ ಬೆಂಗಳೂರಿಂದ. ಮೇಡಮ್ ಯಾರ ಬಗ್ಗೆ ಕೇಳಬೇಕಿತ್ತು? ಮೇಡಮ್ ಹುಟ್ಟಿದ ದಿನಾಂಕವನ್ನ ಹೇಳ್ತೀರಾ? 18/2/1988. ಸಮಯ 2:15 ಮೇಡಮ್, ಮಧ್ಯಾಹ್ನ. 1 to 12 ಒಂದು ಸಂಖ್ಯೆಯನ್ನ ಹೇಳಿ ಗುರುಮೂರ್ತಿ ಅವರೇ. 8 ಮೇಡಮ್. 8 ಗುರುಜಿ ಇದ್ದಾರೆ, ಮಾತಾಡಿ. ನಮಸ್ತೆ ಶಂಕರ. ನಮಸ್ಕಾರ ಗುರುಜಿ. ನಮಸ್ತೆ. ಕುಜಾ ಶನಿ ಸಂಧಿ, ಕೇಂದ್ರ ಭಾವದಲ್ಲಿ ರಾಹು, ರಾಹು ಶುಕ್ರ ಸೇರಿ ಕೇಂದ್ರ ಭಾವಕ್ಕೆ ಬಂದರೆ, ಅದರಲ್ಲೂ ದಶಮ ಭಾವ ಶುಕ್ರ ಭಾವ ಏನಾದರೂ ಉಚ್ಚಸ್ಥ ಸ್ಥಾನಕ್ಕೆ ಬಂದರೆ ದಿಢೀ ಶ್ರೀಮಂತಿಕೆ, ಆಗರ್ಭ ಶ್ರೀಮಂತಿಕೆ, ವಿಪರೀತ ಶ್ರೀಮಂತಿಕೆ, ವಿಪರೀತ ಪ್ರವಾಸ ಪ್ರಯಾಣ ಇವೆಲ್ಲವನ್ನು ಪಡೆಯುತ್ತಾನಾದರೆ, ಅದೇ ರಾಹುಗೆ ಕೇಂದ್ರ ಭಾವದಲ್ಲಿ ಕುಜಾಶನಿ ಸಂಧಿ, ಉದ್ಯೋಗ ಸ್ವಂತ ವ್ಯವಹಾರ ಹೋರಾಟನೇ ಕಣಯ್ಯ. ನಜ್ಜುಗುಜ್ಜು ನಿಮ್ಮನ್ನ ಒಂಥರ ಓಡ್ತಾನೆ ಇರಬೇಕು ಈ ಕುದುರೆ, ಕುತ್ಕೊಳ್ಳೋ ಆಗಿಲ್ಲ. ಕುದುರೆ ಒಂದು ಮಾತು ಹೇಳ್ತಾರೆ, ರೇಸ್ಗೋಡೋ ಕುದುರೆ ಬಂದು ಕುಳಿತ್ಕೋಬಾರ್ದು, ಕುಳಿತ ಕುದುರೆನ ಮತ್ತೆ ರೇಸಲ್ಲಿ ನಿಲ್ಲಿಸಬಾರ್ದು ಅಂತ ಹೇಳ್ತಾರೆ. ನಿಮ್ಮನ್ನು ಆಗ ಕುಂದಿರಿಸ್ಬಿಡುತ್ತೆ. ಕುಂದಿರಿಸೋದೇನು, ಛೇದವೇ ಮಾಡಿಸಿಟ್ಟು ಬಿಡುತ್ತೆ. ಆಸೆ ಪಟ್ಟಿದ್ದೆಲ್ಲ ಛೇದ, ಪ್ರೀತಿ ಪ್ರೇಮ ಮೋಹ ಹೆಣ್ಣು ದನ ಪಾಲುದಾರಿಕೆ ಸ್ನೇಹಿತರು ತುಂಬ ಆತ್ಮೀಯರೇ ಮೋಸ. ದಡ್ಡಪ್ಪ ನಿನ್ನ ಲಗ್ನಾಧಿಪತಿ ಬೇರೆ, ಅಷ್ಟಮ ಬುಧವಕ್ರ ವಿಪರೀತ ಆಸೆ, ಶೇರ್ ಮಾರ್ಕೆಟು, ಸ್ಟಾಕ್ ಮಾರ್ಕೆಟು, ಫೈನಾನ್ಸ್ ಮಾಡೋಣ, ಕಂಪ್ಯೂಟರ್ ಓದೋಣ, ಬಿಸ್ನೆಸ್ ಮಾಡೋಣ, ಕೆಲಸ ಮಾಡೋಣ, ಏನೇನೋ ಮಾಡೋಕ್ಕೆ ಹೋಗ್ತೀವಿ ಹತ್ತಾರು. ದಡ್ಡಪ್ಪ ನೀನು ಎಲ್ಲ ಆಸೆ, ಈ 24ಕ್ಕೆ ಗೊತ್ತಿಲ್ಲದ್ದಿಲ್ಲ, ಮಾಡೋದಿಲ್ಲ, ಯಾಕೋ ಯಾವುದು ಸಕ್ಸಸ್ಸು ಕೊಟ್ಟಿಲ್ಲ, ಹೌದೋ ಅಲ್ವೋ? ರಾಹುಗ್ರಸ್ತ ಆ ಒಂದು ಶನಿ ಕುಜನಿಗೆ ಸ್ವಲ್ಪ ಕಷ್ಟವೇ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ತುಂಬ ಒಳ್ಳೇದಾಗ್ತಕ್ಕಂಥದ್ದು. ಶುಕ್ರ ವಿಶೇಷವಾಗಿದ್ದಾನೆ, ದೇವಸ್ಥಾನಗಳಿಗೆ ಹೋದಾಗ ಹೆಣ್ಣು ಮಕ್ಕಳಿಗೆ ತೆಂಗಿನಕಾಯಿ ದಾನ ಮಾಡ್ತಾ ಬನ್ನಿ, ಪೂರ್ತಿ ನಾರಿ ಕೇಳ, ಒಂದು 5 ಜನಕ್ಕೆ, 6 ಜನಕ್ಕೆ, 7 ಜನಕ್ಕೆ, 5, 6, 7 ತುಂಬ ವಿಶೇಷ. ಪಾಲುದಾರಿಕೆ ಎಲ್ಲ ಮಾಡಬೇಡಿ, ಸ್ವಂತ ವ್ಯವಹಾರ ಮಾಡಬೇಡಿ, ಆದಷ್ಟು ಕೆಲಸಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ, ಯಶಸ್ಸು ನೋಡ್ತಕ್ಕಂಥದ್ದು. ಯಾಕೆಂದರೆ ಲಗ್ನಾಧಿಪತಿ ವಕ್ರನಿರ್ತಕ್ಕಂಥವ್ರು ಮೋಸ ಹೋಗ್ತಾರೆ ಅನ್ನೋದು ನನ್ನ ನಿಯಮ.
ಮುಂದೆ ಒಳ್ಳೆತನ, ದೇ ಆರ್ ವೆರಿ ಬ್ರಿಲಿಯಂಟ್, ದಟ್ ಇಸ್ ದ ಬಿಗ್ ಪ್ರಾಬ್ಲಮ್, ಬಿಗ್ ಹೋಲ್. ಓ ನನಗೆ ಎಲ್ಲ ಗೊತ್ತು ಅಂತ ಬಕ್ಬಾರ್ಲ ಅವರೇ ಬಿದ್ದುಬಿಡ್ತಾರೆ. ಜೂಜು ಸಟ್ಟ ಬಾಜಿ ಲಾಟ್ರಿ ಎಚ್ಚರಿಕೆ ಅಂತಲೂ ಹೇಳ್ತೇವೆ. ಬುಧ ವಕ್ರ ಅಕ್ಕ ತಂಗಿ ನಾದಿನಿ ಚಿಕ್ಕಮ್ಮ ದೊಡ್ಡಮ್ಮ ಚಿಕ್ಕ ಸೊಸೆ ದೊಡ್ಡ ಸೊಸೆ ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಅತ್ತೆ ಮಕ್ಕಳು ಮಾವನ ಮಕ್ಕಳು ಅನ್ನತಕ್ಕಂಥವರಿದ್ದರೆ ಅವ್ರಿಗೇನಾದರೂ ಸಿಹಿ ಹಣ್ಣು ತಾಂಬೂಲ ಕೊಡ್ತಾ ಬನ್ನಿ, ತುಂಬ ಒಳ್ಳೇದಾಗುತ್ತೆ, ಹೋಗಿ ಬನ್ನಿ. ಗುರುಮೂರ್ತಿಯವರೇ ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ. ಗುರುಜಿ, ನೀವು ಹೇಳ್ತಿದ್ರಿ ಉತ್ತರಾಭಾದ್ರ ನಕ್ಷತ್ರದವರ ಒಂದು ಮನೋಭಾವ ಹೇಗಿರುತ್ತೆ, ಜೀವನ ಶೈಲಿ ಹೇಗಿರುತ್ತೆ ಅಂತ. ಮುಂದೆ ಗುರುಜಿ, ನಿಮಗೆ ನೋಡಿ ಬುಧ ಮುಂದ್ಗಡೆ ಹಿಂದ್ಗಡೆ ಗುರು ಅಂದ್ರೆ ಹಿಂದ್ಗಡೆ ಇರ್ತಕ್ಕಂಥದ್ದು ಪೂರ್ವಭಾದ್ರ ನಕ್ಷತ್ರ, ಮುಂದ್ಗಡೆ ಇರ್ತಕ್ಕಂಥದ್ದು ರೇವತಿ ನಕ್ಷತ್ರ. ಗುಂಡು ದಾಸ ಇರೇ ನೀವು, ಗುರುನು ಗುಂಡು ಬುಧಾನು ಗುಂಡು, ಬುಧಾನು ಸೋಮೇರಿ ಬರೀ ಮಾತು. ಅಯ್ಯೋ ಮಾತಾಡ್ಲಿಕ್ಕೆ ನಿಂತ್ಕೊಂಡ್ರೆ ನೀವು ಬಂದು ನಿಮಗಿಂತ ದೊಡ್ಡ ಡಯಟ್ ಸ್ಪೆಷಲಿಸ್ಟೇ ಇಲ್ಲ ಅನ್ಬೇಕು, ಎಲ್ಲ ಗೊತ್ತಿರುತ್ತೆ. ಎಕ್ಸಸೈಸ್, ರೇಖಿ, ಯೋಗ, ಮಂತ್ರ, ತಂತ್ರ ಎಲ್ಲ, ಮೀಡಿಯಾನಲ್ಲಿರ್ತಕ್ಕಂಥ ವ್ಯಕ್ತಿತ್ವ, ಕನ್ಸಲ್ಟೆನ್ಸಿನಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಎಲ್ಲ ಹರಿದು ಕುಡ್ದುಕೊಳ್ತಕ್ಕಂಥ ಸಾಮರ್ಥ್ಯ, ಚಾಕಚಕ್ಯತೆ, ಸಾಂದರ್ಭಿಕಕ್ಕೆ ತಕ್ಕಂತೆ ಮಾತಾಡ್ತಕ್ಕಂಥ ವ್ಯಕ್ತಿತ್ವ. ಆದರೆ ಮಾತಾಡ್ತೀರ ವಿನಃ ಎಲ್ರಿಗೂ ಮಾತಾಡಿಸಿ ಅವರಲ್ಲಿ ಇಂಪ್ಲಿಮೆಂಟ್ ಮಾಡಿಸ್ತೀರಾ? ನೀವು ನಿಜವಾಗ್ಲೂ ಹೇಳ್ತೀನಿ, ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಬರೀ 10%, ಮೂರೇ ದಿನ ಉಪವಾಸ, ನಾಲ್ಕನೇ ದಿನ ಸರಿಯಾಗಿ ಕವಳ ಬಾರಿಸ್ತೀರ ನೀವು. ನೀವು ಬ್ಯಾಟಿಂಗ್ ಮಾಸ್ಟರ್, ನೀವು ಬುಧನ್ ತತ್ವ ಇರೋರು, ಹಿಂದ್ಗಡೆ ಗುರು ತತ್ವ ಇರೋರು, ನೀವು ತಿನ್ನೋ ಊಟ ನಾಲ್ಕಾಳು ಊಟ ಒಂದೊತ್ತು ಊಟ ಅನ್ನತಕ್ಕಂಥದ್ದು ಇಲ್ಲ. ಊಟವನ್ನು ಕಂಟ್ರೋಲ್ ಮಾಡೋಕ್ಕೋಗಿ ಇನ್ನಷ್ಟು ಗ್ಯಾಸ್ಟ್ರಿಕ್, ಅಪೆಂಡಿಸ್, ಅಲ್ಸರ್, ಆಸಿಡಿಟಿ, ಹರ್ನಿಯಾ ಪ್ರಾಬ್ಲಮ್ ಅಂತೂ ಕಟ್ಟಿಟ್ಟ ಬುತ್ತಿ. ಬುಧನ ತತ್ವ ನರ್ವಸ್ ಪ್ರಾಬ್ಲಮ್ಸ್ಗಳಾಗ್ತಕ್ಕಂಥದ್ದು, ಗುರು ತತ್ವ ಶುಗರ್ ಪ್ರಾಬ್ಲಮ್ಸ್ ಆಗ್ತಕ್ಕಂಥದ್ದು, ಶನಿ ತತ್ವ ರಮಿಟೈರಿಸ್ ಆರ್ಥರೈಟಿಸ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು. ನಿಮಗೆ ನೋಡಿ, ಗಮನಿಸಿ ನೋಡಿ, ಕೈ ಕಾಲು ತಣ್ಣಗಾಗುತ್ತೆ, ತುಂಬ ತಣ್ಣಗೆ. ನಿಮ್ಮ ಮನೆಯವ್ರನ್ನ ಕೇಳಿ ನೋಡಿ, ಬೇಕಾದ್ರೆ ಹೆಣ್ಣಾಗಿದ್ದ ಗಂಡನನ್ನ, ಗಂಡನಾಗಿದ್ದರೆ ಹೆಂಡತಿಯನ್ನ, ಅರ್ಧ ಹೊತ್ತಲ್ಲಿ ಈ ಕೈ ಕಾಲು ಅಂಗಾಲು ಅಂಗೈ ಮುಟ್ ನೋಡ್ಲಿಕ್ಕೆ ಕೇಳಿ ಐಸಾದಂಗೆ ಆಗಿರುತ್ತೆ. ಶನಿಯ ಒಂದು ಪೂರ್ಣ ತತ್ವ ಹಾಗೂ ಬುಧನ ತತ್ವ ಅಂದರೆ ಕೋಲ್ಡ್ ಫುಡ್ ಅನ್ನತಕ್ಕಂಥದ್ದು, ದೆನ್ ಟಿ ಬಿ ಆಗ್ತಕ್ಕಂಥದ್ದು. ಬುಧನ ತತ್ವ ತುಂಬ ಮಾತಾಡಿ ಮಾತಾಡಿ ಏರ್ ಇನ್ಹೇಲಿಂಗ್ ಆಗಿ ಸ್ವಲ್ಪ ಥಂಡಿ ಸವಾಸ ಸಮಸ್ಯೆ, ವೀಸಿಂಗ್, ಡಸ್ಟ್ ಅಲರ್ಜಿ, ಥ್ರೋಟ್ ಇನ್ಫೆಕ್ಷನ್, ವಾಟರ್ ಇನ್ಫೆಕ್ಷನ್, ಗಂಟು ಸಮಸ್ಯೆ ಅಂತೂ ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಬುಧ ಅಂದ್ರೇ ಗಂಟ್ಲು. ನಿಮಗೆ ಥೈರಾಯ್ಡು, ಟಾನ್ಸಿಲ್ಲೋ, ಇಲ್ಲ ಏನಾದರೂ ಗಂಟಲಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಉಸಿರಾಟ ಸಮಸ್ಯೆಗಳು, ಶ್ವಾಸಕೋಶ ಸಮಸ್ಯೆಗಳು, ಡ್ರಾಪ್ಸಿ ಸಮಸ್ಯೆಗಳು, ಇಂಡೈಜೆಷನ್. ಗುರುತತ್ವ ಚೆನ್ನಾಗಿ ಸಿಕ್ತು ಅಂತ ಸಿಕ್ಕಾಬಿಟ್ಟೆ ಜಡಾಯಿಸಿ ಉಪ್ಪು ಖಾರ ಹುಳಿ ಅನ್ನತಕ್ಕಂಥದ್ದು ಒಂದೂ ನೋಡೋದಿಲ್ಲ ಶನಿ ತತ್ವ. ಗುರುತತ್ವ ಬಂದು ಸರಿಯಾಗಿ ಸಿಹಿ. ಬುಧನ್ ತತ್ವ ಬಾಯಿ ಚಪ್ಪಲ ಜಾಸ್ತಿ, ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ನಿಮ್ಮ ಹೊಟ್ಟೆ ಮಾತ್ರ ಗುಡಾಣದ ಹೊಟ್ಟೆ ಆಗ್ಬಿಡುತ್ತೆ. ನಿಮ್ಮ ಹೊಟ್ಟೆ ಕರಗಿಸೋದೆ ನಿಮ್ಮ ದೇಹದ ಅತಿದೊಡ್ಡ ಒಂದು ಸಮಸ್ಯೆ. ಸೊ ಹೊಟ್ಟೆನ ಕಂಟ್ರೋಲ್ ಇಟ್ಟರೆ ಅಂತ ಇಟ್ಕೊಳ್ಳಿ, ಉತ್ತರಾಭಾದ್ರ ನಕ್ಷತ್ರಕ್ಕೆ ಒಂದು ಅದ್ಭುತ. ಎರಡನೇದು, ವ್ಯಾಯಾಮ ಮಾಡಿಲ್ಲ ನೀವು ಖಂಡಿತ ಕಷ್ಟವೇ. ಎಣ್ಣೆ ಸ್ನಾನ ಅಂತೂ ಕಂಪಲ್ಸರಿ ಮಾಡಬೇಕು. ಬುಧನ್ ತತ್ವ ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದು. ಗುರು ತತ್ವ ಈ ಒಂದು ಅನ್ನಕ್ಕೆ ಸಂಬಂಧಪಟ್ಟಂಥ ಒಂದು ವಸ್ತುಗಳನ್ನು ಕಡಿಮೆ ತಿನ್ನತಕ್ಕಂಥದ್ದು ಮಾಡಿ. ಸಕ್ಕರೆಗೆ ಸಂಬಂಧಪಟ್ಟಂಥ ಒಂದು ವಸ್ತುಗಳನ್ನು ಕಡಿಮೆ ತಿನ್ನತಕ್ಕಂಥದ್ದು ಮಾಡಿ. ಅಯ್ಯೋ ಬುಧ ಶನಿ ಇಬ್ಬರೂ ಸೇರಿಬಿಟ್ರೆ ಉಪ್ಪು ಹುಳಿ ತಿನ್ನೋದು ಜಾಸ್ತಿ, ಉಪ್ಪಿನಕಾಯಿ ಇರಲೇಬೇಕು, ಇಲ್ಲ ಉಪ್ಪಾದರೂ ಸ್ವಲ್ಪ ಜಾಸ್ತಿ ಇರಬೇಕು, ನಿಮಗೆ ಉಪ್ಪು ಖಾರ ಜಾಸ್ತಿನೇ. ಸೊ ಬುಧ ಶನಿ ತತ್ವಕ್ಕೆ ಇವೆರಡೂ ಇರೋದ್ರಿಂದ ಹೊರಗಡೆ ಸ್ಪೈಸಿ ಐಟಮು, ಪಾನಿಪುರಿ, ಮಸಾಲಪುರಿ, ಬೇಲ್ಪುರಿ, ಈ ಗೋಬಿ ಮಂಚೂರಿ, ಈ ಜೋಳ ತೊಗೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ಇದೆಲ್ಲವನ್ನು ಕಡಿಮೆ ಮಾಡಿ. ಕಂಪಲ್ಸರಿ ನಿಮ್ಗೆ ಇನ್ನೊಂದು ಅತಿದೊಡ್ಡ ಸಮಸ್ಯೆ, ಗುರು 12ನೇ ಮನೆ, ಶನಿ ಭಾವ, ಬುಧನ್ ಭಾವ ನೋಡ್ಕೊಳ್ಳೋಣ. ಬೆಳಿಗ್ಗೆ ಹೊತ್ತು ಎದ್ದೊಳ್ಳೋದಂತೂ ಆಗೋದೇ ಇಲ್ಲಣ್ಣ, ಹೇಳಲೇಬೇಕು. ಶನಿ ಭಾವ ನೀವು ಹೆಂಗೆ ಮಾಡಿದ್ರೂ ರಾತ್ರಿ ಹೊತ್ತು ನಿಮ್ಮ ಪಕ್ಕದಲ್ಲಿ ಯಾರಾದರೂ ಇಲ್ಲ ಅಂದರೆ ನಿಮಗೆ ನಿದ್ದೆ ಬರೋಲ್ಲ. ಇದ್ದವ್ರಿಗೆ ಮಾತ್ರ ನೀವು ಕಿನ್ನರಿ ಬಾರಿಸೋದೆ ಬಿಡೋದಿಲ್ಲ, ಏನಾದರೂ ಪಿಟೀಲು ಬಾರಿಸ್ತಾನೆ ಇರ್ತೀರ. ಸೊ ಬೆಟರ್ ಪಕ್ಕದಲ್ಲಿ ಯಾರನ್ನೂ ಇಟ್ಕೊಳ್ತೀರಾ ಮಲ್ಕೊಳ್ಳಿ, ಇಲ್ಲ ಅವ್ನು ಮಲ್ಕೊಂಡ ಮೇಲೆ ಶಿವ ಅಂತ ಹೋಗಿ ನೀವು ಮಲ್ಕೊಳ್ಳಿ, ಇಲ್ಲ ನೀವು ಮಲಗಿದ ಮೇಲೆ ಅವ್ರನ್ನ ಬಂದು ಮಲ್ಕೊಳ್ಳೋಕೆ ಮಾಡಿ. ಇಲ್ಲ ಅಂದರೆ ನೀವು ಮಾತಾಡಿ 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 ಅವ್ರ ನಿದ್ದೆ ಕೆಡಿಸಿ ನಿಮ್ಮ ನಿದ್ದೆನೂ ಕೆಡಿಸ್ಕೊಂಡು ಆರೋಗ್ಯ ನಿಮ್ಮದು ಕೇಳೋದಲ್ಲದೆ ಅವ್ರದ್ದು ಆರೋಗ್ಯನೂ ಕೆಡಿಸಿಟ್ಬಿಡ್ತೀರ. ಈ ಎಚ್ಚರಿಕೆ. ಇನ್ನಷ್ಟು ಮಾಹಿತಿ
ಮುಂದಿನ ಭಾಗದಲ್ಲಿ ಕೊಡ್ತೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಯಾರೀಗ ಕರೆ ಮಾಡಿ ಕಾಯ್ತಿದ್ದಾರೆ ಕೇಳೋಣವಾ? ಹಲೋ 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 ಮೇಡಮ್. ನಮಸ್ತೆ, ಯಾರಮ್ಮ ಮಾತಾಡ್ತಿರೋದು? ಮೇಡಮ್ ಅನಿತಾ ಅಂತ, ವಿಜಯನಗರದಿಂದ ಮಾತಾಡ್ತಿದ್ದೀವಿ. ಅನಿತಾ ಅವರ ಯಾರ ಬಗ್ಗೆ ಕೇಳ್ಬೇಕಿತ್ತು? ಬಗ್ಗೆ ಮಾತಾಡ್ಬೇಕು. ಅವ್ರ ಹೆಸರುಮ್ಮ ಮೂರ್ತಿ ಅಂತ. ಹುಟ್ಟಿದ ದಿನಾಂಕ? 18 ಎಂಟು 1967. 67. ಸಮಯ ಅಮ್ಮ? 8 ಗಂಟೆ ರಾತ್ರಿ ಮೇಡಮ್. 1 ರಿಂದ 12 ಒಂದು ಸಂಖ್ಯೆಯನ್ನ ಹೇಳಿ ಅನಿತಾ ಅವರೆ. 1 ಮೇಡಮ್. 1. ಗುರುಜಿ ಇದಾರೆ, ಮಾತಾಡಿ ಆರಾಮಾಗಿ. ನಿಮಗೂ ನಿಮ್ಮ ಯಜಮಾನರಿಗೂ ತುಂಬಾ ದೊಡ್ಡ ವಯಸ್ಸಿನ ಅಂತರ ಬರಬೇಕು ಅನ್ನೋದು ತೋರಿಸ್ತಿದೆ. ಹೌದು ಮೇಡಮ್. ಹೌದು ಸರ್. ಹೌದು ಗುರುಜಿ, ಅದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹೌದು ಅಲ್ವ? ಹೌದು ಸ್ವಾಮಿ. ಹಲೋ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಮ್ಮ ಯಜಮಾನರು ಸ್ವಲ್ಪ ಕಡಿಮೆ, ಎಲ್ರಿಗೂ ಓಕೆ, ನನಗೆ ಮಾತ್ರ ಐ ಲವ್ ಯು ಅನ್ನೋದೇ ಇಲ್ಲ ಗುರುಜಿ ಅನ್ನೋದು. ಅನ್ನೋದಿಲ್ಲಮ್ಮ, ನಿಜವಾಗ್ಲೂ ಹೇಳ್ತೇನೆ. ಆದ್ರೆ ದಣಿನೇ ನಿನ್ನ ಯಜಮಾನ, ತುಂಬಾ ಆ ಒಂದು ಒಳಗಡೆನೇ ನೋವು ತಿಂದಿರೋ ಮನುಷ್ಯ. ಅವನು ಯಾವ ನೋವು ನೋಡಿಲ್ಲ ಕೇಳಿ, ಯಾರಿಂದ ನೋವು ತಿಂದಿಲ್ಲ ಹೇಳಿ, ಯಾರಿಂದ ಮೋಸ ಹೋಗಿಲ್ಲ ಕೇಳಿ, ಪ್ರತಿಯೊಂದು ಹೋರಾಟವೇ ಅವನಿಗೆ ಪರಿಪೂರ್ಣವಾಗಿ ಸಾಂದರ್ಭಿಕವಾಗಿ ಆ ಒಂದು ನೆಲೆ ನಿಂತಿರ್ತಕ್ಕಂಥ ನೀವು ಬಿಟ್ಟರೆ ಇನ್ಯಾರೂ ಇಲ್ಲ, ಯಾರೂ ಇಲ್ಲ. ಸಾಲದ ಜಾತಕ, ಉದ್ಯೋಗದಲ್ಲಿ ಅಲದಾಟ ಜಾತಕ, ತುಂಬ ಅಲದಾಡಿ ಬಿಟ್ಟಿದ್ದಾನೆ, ದಣದು ಬಿಟ್ಟಿದ್ದಾನೆ. ಆದರೂ ಇವತ್ತಿಗೂ ಆತ ಕಣ್ಣೀರು ಹಾಕಿದ್ರೆ ಅದು ನೋಡಿದರೆ ನೀವು ಮಾತ್ರವೇ. ಅಷ್ಟು ಕಲ್ಲಾಗಿ ವಜ್ರದೇಹಿ ಆಗಿ ಕಾಣಿಸ್ತಾರೆ, ಒಳಗಡೆ ಯಾಕೋ ಟೊಳ್ಳಾಗಿ ಬಿಟ್ಟಿದೆ ಅಂತ. ಏನು ಆಗಲ್ಲಮ್ಮ, ಒಳ್ಳೆ ಸಮಯ ಬಂದಿದೆ. ಕುಂಭಲಗ್ನಕ್ಕೆ ಜನ್ಮತಾ ಇವರಿಗೆ ಮೀನರಾಶಿಯಲ್ಲಿ ಇರತಕ್ಕಂಥ ಶನಿ ಅಷ್ಟಮದಿಂದ ಏನು ಈ ಒಂದು 15 ವರ್ಷ ಹೋರಾಟ ಮಾಡಿದ್ದಾರೋ ಅದೆಲ್ಲ ಬಿಡುಗಡೆ ಆಗಿ ಭಾಗ್ಯಸ್ಥಾನಕ್ಕೆ ಶನಿ ಬಂದಿದ್ದಾನೆ. ಆ ಭಾಗ್ಯಕ್ಕೆ ಭಾಗ್ಯ ಗುರು ಬರ್ತಾನೆ ಮುಂದಿನ ವರ್ಷ 2013 ಏಪ್ರಿಲ್ ನಂತರ. ಭಾಗ್ಯಕ್ಕೆ ಶನಿಗೆ ಭಾಗ್ಯವಾಗಿ ಗುರು ಬಂದು ಗುರುದೃಷ್ಟಿ ಶನಿ ಮೇಲೆ ಬಿಟ್ಟ ಮನೆ, ಮದುವೆ, ಮಗಳು, ಕುಟುಂಬ, ಮೊಮ್ಮಕ್ಕಳು ಇವೆಲ್ಲ ಯೋಗವನ್ನ ನೋಡ್ತಕ್ಕಂಥದ್ದಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯವೊಂದು ನಡೆಯುತ್ತೆ. ಭೂಮಿ ಕೊಂಡ್ಕೋತೀರಾ, ವಾಹನ ಕೊಂಡ್ಕೋತೀರಾ, ತುಂಬ ವಿಶೇಷಗಳಾಗ್ತಕ್ಕಂಥದ್ದಾಗುತ್ತೆ. ಯೋಚನೆ ಮಾಡಬೇಡಿ, ಇಷ್ಟು ದಿನಗಳು ಏನು ಹೋರಾಟ ಮಾಡಿದ್ದೀರಾ ಈ 15 ವರ್ಷ, ಅವೆಲ್ಲವುಗಳಿಂದ ಬಿಡುಗಡೆಯ ಸಂದರ್ಭ ಬಂದಿದೆ. 2015 ತುಂಬ ಒಳ್ಳೆ ಸ್ಥಾನ, ಗೌರವ, ನೆಮ್ಮದಿಯನ್ನು ನೋಡ್ತಕ್ಕಂಥದ್ದು ಆಗುತ್ತೆ. ವಕ್ರವಾದ ಶನಿ ಇರುವುದರಿಂದ ವಯಸ್ಸಾದವರಿಗೆ ಏನಾದರೂ ಎಳ್ಳು ಬೆರೆಸಿದ ಈ ಒಂದು ಮೊಸರನ್ನ, ಚಿತ್ರನ್ನ, ಪುಳಿಯೋಗರೆ ಇವತ್ತನ್ನು ಏನಾದರೂ ದಾನ ಮಾಡ್ತಕ್ಕಂಥದ್ದು ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿ, ಒಳ್ಳೇದಾಗುತ್ತೆ, ಹೋಗ್ಬನ್ನಿ. ಅನಿತಾ ಅವರೇ ಧನ್ಯವಾದಗಳು ಅಮ್ಮ, ನಮ್ಮ ಈ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಕ್ಕಾಗಿ. ಗುರುಜಿ, ನೀವು ಹೇಳ್ತಿದ್ವಿ ಉತ್ತರ ಭಾದ್ರ ನಕ್ಷತ್ರದವ್ರಿಗೆ ಏನೆಲ್ಲ ಒಂದು ಸಮಸ್ಯೆಗಳು ಬರಬಹುದು ಅಂತ ಮುಂದೆ ಗುರುಜಿ? ಕನ್ಫರ್ಮ್ ನಿಮಗೆ ಅಜೀರ್ಣ ಸಮಸ್ಯೆಗಳು ಕಾಣಿಸ್ತಕ್ಕಂಥದ್ದು, ಆಮೇಲೆ ಕಾನ್ಸ್ಟಿಪೇಷನ್, ಹೊಟ್ಟೆ ಗುಡುಗುಡು, ಅದು ಬೇಕು ಅಂತ ನೀವೇ ಮಾಡ್ಕೋತೀರ ಅಂತ ನೀವು ಅನ್ಕೋಬೋದು, ಇಲ್ಲವೇ ಇಲ್ಲ. ಅದು ಮಾಡಿಸುತ್ತೆ ಆ ಒಂದು ಬುಧನ್ ತತ್ವ, ಗುರುತತ್ವ, ಲಗ್ನಭಾವಕ್ಕೆ ಆ ಶನಿ ತತ್ವ ಅಂತ ಹೇಳ್ತೇವೆ. ಆ ಮೂರು ಶನಿ, ಬುಧ, ಗುರು ಹಿಂಗೆ ನಿಂತ್ಕೊಂಡಿರ್ತಕ್ಕಂಥದ್ದು. ಸೊ ಆಡಿಸ್ಲೇಬೇಕು ಆ ಹೊಟ್ಟೆ ಗುಡುಗುಡು ಅಂತಕ್ಕಂಥದ್ದು. ಎಣ್ಣೆ ಪದಾರ್ಥ, ಖಾರ ಪದಾರ್ಥ ತುಂಬ ವಿಪರೀತವಾಗಿ ತಿನ್ಲಿಕ್ಕೆ ಹೋಗ್ಬೇಡಿ. ಕಂಪಲ್ಸರಿ ನೀವು ಬುಧನ್ ತತ್ವ, ಕೂದಲು ಬೇಗ ಬೆಳಗಾಗೋದಂತೂ ಪಕ್ಕ, ಇಲ್ಲ ಕೂದಲು ಉದುರೋಗಿ ಬಾಲ್ಡೆಡ್ ಆಗೋದು ಪಕ್ಕ. ತುಂಬ ಟೆನ್ಷನ್, ತುಂಬ ಟೆನ್ಷನ್. ಬುಧನ್ ತತ್ವ ಹೆಚ್ಚು ಕಡಿಮೆ ಆದರೆ ಏನು ಗೊತ್ತಾ, ಹೆಣ್ಣುಮಕ್ಕಳಿಗೆ ಆ ಎದೆ ಭಾಗ ಇಲ್ಲ ಆ ಪೃಷ್ಠಭಾಗ, ಗಂಡಸರಿಗೂ ಅಷ್ಟೆ. ಹೆಣ್ಣು ತತ್ವ ಅನ್ನತಕ್ಕಂಥದ್ದು ತುಂಬ ದಪ್ಪ ಆಗ್ತಕ್ಕಂಥದ್ದು, ಕೈಗಳು ದಪ್ಪ ಆಗ್ತಕ್ಕಂಥದ್ದು, ಸ್ವೆಟ್ಟಿಂಗ್ ಆಗತಕ್ಕಂಥ ಒಂದು ಸಮಸ್ಯೆ. ಬುಧನ್ ಸಮಸ್ಯೆಗೆ ತುಂಬ ನರ್ವಸ್ ಪ್ರಾಬ್ಲಮ್, ಟೆನ್ಷನ್ನು, ಭಯ, ಗಾಬರಿ, ನಿದ್ದೆ ಬರೋದಿಲ್ಲ ನಿಮಗೆ. ಚೆನ್ನಾಗಿ ನಿದ್ದೆ ಮಾಡಬೇಕು. ರಾತ್ರಿಯೆಲ್ಲ ಎದ್ದಿರ್ತೀರ, ರಾತ್ರಿಯೆಲ್ಲ ಎದ್ದಿರ್ತಕ್ಕಂಥವ್ರನ್ನ ಏನಂತೀವಿ ಗೊತ್ತಾ, ಕೊಳ್ಳಿ ದೇವಗಳು ಅಂತೇವೆ. ಆ ಒಂದು 12-1 ಗಂಟೆ ಆದರೂ ನಿದ್ದೆ ಬರಲ್ಲ. ಬೆಳಿಗ್ಗೆ ನಿಮಗೆ ಸೂರ್ಯೋದಯ, ಸೂರ್ಯ ಹುಟ್ಟಿದಾಗ ಎದ್ದೋಳೋದು ಮಾತ್ರ ತುಂಬ ಕಷ್ಟ. ಜೀವನದಲ್ಲಿ ಏನಾದರೂ ಕಷ್ಟ ಅನ್ನೋದಂದರೆ ಉತ್ತರ ಭಾದ್ರೆ ನಕ್ಷತ್ರಕ್ಕೆ ಇನ್ನೇನು ಅಲ್ಲ. ಬೆಳಿಗ್ಗೆ ಎದ್ದು ಒಂದು ಕಾಫಿ ಮಾಡು, ಮನೆ ಮುಂದಗಡೆ ರಂಗೋಲಿ ಹಾಕು, ತಿಂಡಿ ಮಾಡು, ಗಂಡನ ಸೇವೆ ಮಾಡು, ಇಲ್ಲ ಆ ಗಂಡನಿಗೆ ಎದ್ಬಿಟ್ಟು ಬೆಳಿಗ್ಗೆ ಅಷ್ಟೊತ್ತಿಗೆ ರೆಡಿ ಆಗು ಅನ್ನೋದು ಖಂಡಿತ ಆಗೋದಿಲ್ಲ. ಅಲ್ಲೆಲ್ಲೋ ಎಳೆದಾಟ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಸ್ವಲ್ಪ ಏಳಲೇಬೇಕು, ಅಭ್ಯಾಸ ಮಾಡಿಕೊಳ್ಳಿ.
ಬುಧನ್ ತತ್ವ ಒಂದೊಂದೇ ಕೆಲಸ ಮಾಡ್ಕೊಳ್ಳಿ. ಬುಧನ್ ತತ್ವ ತುಂಬ ಮೊಬೈಲು ಟೆಕ್ನಿಕಲ್ ವಸ್ತುಗಳು ಪಕ್ಕದಲ್ಲಿ ಇಟ್ಕೋಬೇಡಿ. ಸುಮ್ಮನೆ ಇರೋದಿಲ್ಲ ನಿಮ್ಮ ಕೈಗಳು, ಏನಾದರೂ ಹುಡುಕ್ತಾ ಇರೋದು. ನಿಮ್ದೊಂದು ತಮಾಷೆ ನೋಡಿ, ನೀವು ಲೇಟ್ ಲಕ್ಪತ್ತೀನಿ. ಬುಧನ್ ತತ್ವ, ಶನಿ ನಕ್ಷತ್ರ ಬೇರೆ, ಮುಂದ್ಗಡೆ ಬುಧ. ನೀವು ಗಡಿಬಿಡಿ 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 ಒಂದ ಮುಕ್ಕಾಲು ಗಂಟೆ ಮೊದಲೇ ಹೋಗಿ ಫಂಕ್ಷನಲ್ಲಿ ಕೂತ್ಕೋಬಿಟ್ಟಿರ್ತೀರ, ಇಲ್ಲ ಇನ್ನೊಂದು ಮುಕ್ಕಾಲು ನಿಮಿಷ ಇದೆ ಅಂದರೆ ಆಗ ಬಂದು ಹಿಂಗೆ ಕೂತ್ಕೊಂಡಿರ್ತೀರ. ನೀವು ಟೆನ್ಷನ್ಗಿಡೋದಲ್ದ ಬುಧನ್ ತತ್ವಕ್ಕೆ ಬೇರೆಯವ್ರಿಗೆಲ್ಲ ಟೆನ್ಷನ್ ಇಟ್ಬಿಟ್ಟಿರ್ತೀರ. ಆ ಗುರು ತತ್ವ ತುಂಬ ವೈರಾಗ್ಯ ಅನ್ನತಕ್ಕಂಥದ್ದು, ಮಕ್ಕಳನ್ನು ಕುಟುಂಬವನ್ನು ತುಂಬ ಪ್ರೀತಿಸೋ ನೀವು, ಅವರಿಂದ ಎಕ್ಸ್ಪೆಕ್ಟೇಷನ್ ತುಂಬ ಬಯಸ್ತೀರ. ಅಮ್ಮ ಹೆಂಗೆ ಇರಬೇಕು, ಅಪ್ಪ ಹೆಂಗೆ ಇರಬೇಕು, ಗಂಡ ಹೆಂಗೆ ಇರಬೇಕು, ಹೆಂಡತಿ ಹಿಂಗೆ ಇರಬೇಕು, ಮಕ್ಳು ಹಿಂಗೆ ಇರಬೇಕು, ಮೊಮ್ಮಕ್ಳು ಹಿಂಗೆ ಇರಬೇಕು. ಅಯ್ಯೋ ಅವರೆಲ್ಲ ಹಂಗೇ ಇರ್ತಾರೆ, ನೀವು ಅವರು ನಿಮ್ಮ ಥರ ಇರಬೇಕು ಅಂತ ಬಯಸಬೇಡಿ, ಇಲ್ಲಾಂದರೆ ನೋವು ತಿಂತೀರ. ಬುಧನ ತತ್ವಕ್ಕೆ ನಿಮ್ಮದು ಇನ್ನೊಂದು ಅತಿದೊಡ್ಡ ಸಮಸ್ಯೆ ನಿಮ್ಮ ಸ್ನಾನದ ಸಮಸ್ಯೆ. ಟೈಮಿಗೆ ಸರಿಯಾಗಿ ಖಂಡಿತ ಸ್ನಾನ ಮಾಡಲ್ಲ, ಇಲ್ಲ ಸ್ನಾನದ ಮನೆಗೆ ಹೋದರೆ ಎರಡೇ ಎರಡು ಜಗ್ಗಿ ಹಾಕೊಂಡು ಓಡಿ ಬಂದುಬಿಡ್ತೀರಿ. ಕಂಪಲ್ಸರಿ ನೀವು ಸ್ನಾನ ಮಾಡಿದ್ರೆ ಒಂದು 15 ನಿಮಿಷ ಆದರೂ ಸ್ನಾನಕ್ಕೆ ಕುಳಿತುಕೊಳ್ತಕ್ಕಂಥ ವ್ಯವಸ್ಥೆ ಮಾಡಿಕೊಳ್ಳಿ. ಇದು ನಿಮಗೊಂದು ಅಭ್ಯಾಸ ಆಗಬೇಕು, ಯಾಕಂದರೆ ಬುಧನ್ ತತ್ವ ನಿಮ್ದೆಲ್ಲ ಹಡಿಬೇಡಿ. ಇನ್ನೊಂದು ನೋಡಿ, ನೀವು ಊಟ ಮಾಡೋದು ಅಂತ ತಿನ್ನೋ ಒಂದು ಅಭ್ಯಾಸ ಬುಧನ್ ತತ್ವ ಮುಂದಗಡೆ ಹಾಕೋಬಿಟ್ಟು ಬಿಸಿ ಬಿಸಿ ಬಾಯಲ್ಲಿ ಹಾಕೋಬಿಟ್ಟು ಈ ಕಣ್ಣೆಲ್ಲ ಬಿಡ್ತಾ ಇರ್ತೀರ. ಸೊ ನಿಧಾನವಾಗಿ ತಿನ್ನಬೇಕು. ಇಟ್ ಶುಡ್ ಬಿ ಸೋ ಮಚ್ ಮಿನಿಮಮ್ ಒಂದು 7-15 ನಿಮಿಷ ನಿಮ್ಮ ಒಂದು ಸಣ್ಣ ಊಟವನ್ನು ತಿನ್ನಲಿಕ್ಕೂ ಕೂಡ ಸಮಯ ತಗೋಬೇಕು. ನೀವೆಲ್ಲಿ ನೀವು ಓಡೋ ಅಭ್ಯಾಸ ಜಾಸ್ತಿ, ಒಂದೇ ನಿಮಿಷದಲ್ಲಿ ಎಲ್ಲ ಮುಗಿಸಿರ್ತೀರ, ತಿಂದು ತಟ್ಟೆ ತೊಳೆದೆಲ್ಲ ಇಟ್ಬಿಟ್ಟು ಓಡಿಬಿಟ್ಟಿರ್ತೀರ. ಇದನ್ನು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥದ್ದು ಮಾಡಿ. ಆದಷ್ಟು ಆ ಒಂದು ಹೊಟ್ಟೆ ತೊಳಸ್ಬಿಡುತ್ತೆ ಅಂತ ಹೇಳೋದ್ರಿಂದ ಹೊರಗಡೆ ಊಟ, ಹೋಟೆಲ್ ಊಟ ಇದೆಲ್ಲ ತಿನ್ನತಕ್ಕಂಥದ್ದು, ಬೇಕರಿ ತಿನಿಸುಗಳು, ಕುರುಕು ತಿಂಡಿಗಳು ಇವುಗಳನ್ನು ತಿನ್ನತಕ್ಕಂಥದ್ದು ಆದಷ್ಟು ಕಡಿಮೆ ಮಾಡಬೇಕು. ನಿಮಗೆ ಈ ಒಂದು ಬಾಯಿ ಹುಣ್ಣು ಅನ್ನತಕ್ಕಂಥದ್ದು ಬೇಗ ಆಗುತ್ತೆ, ಯಾರ್ದೋ ತಟ್ಟೆಲಿ ತಿನ್ನೋದು. ಬುಧ ಸ್ವಲ್ಪ ಬ್ರಾಹ್ಮಣ ಜಾತಿ, ಆದರೆ ಶನಿ ನಕ್ಷತ್ರ ಆಗಿರೋದ್ರಿಂದ ನೀವು ಎಲ್ಲರ ಹತ್ರ ಕಿತ್ಕೊಂಡು ತಿಂತೀರಾ, ಎಲ್ಲರ ಹತ್ರ ಬೇರೆತೀರಾ. ಬುಧನ ತತ್ವ ಬೆರೆಸುತ್ತೆ, ಆದರೆ ಊಟ ಉಪಚಾರದಲ್ಲಿ ಸ್ವಲ್ಪ ನಿಯಮ ಇರಬೇಕು. ಯಾರ್ದೋ ಬಟ್ಟೆ ಹಾಕೋ ಆಗಿಲ್ಲ, ನೀವು ಎಲ್ಲಂದ್ರೆ ಅಲ್ಲಿ ಕುತ್ಕೊಳ್ಳೋ ಆಗಿಲ್ಲ, ಎಲ್ಲಂದ್ರೆ ಅಲ್ಲಿ ತಿನ್ನೋ ಆಗಿಲ್ಲ, ಎಲ್ಲಂದ್ರೆ ಅಲ್ಲಿ ಮಲಗೋ ಆಗಿಲ್ಲ. ಈ ನಿಯಮಗಳನ್ನು ಮಾಡ್ತಕ್ಕಂಥದ್ದು ಮಾಡಿ. ಬುಧನ್ ತತ್ವ ತುಂಬ ತಣ್ಣೀರು ಸ್ನಾನ ಮಾಡಲೇಬಾರ್ದು. ಬುಧನ್ ತತ್ವ ತುಂಬ ಒಂದು ಭಾರದ ವಸ್ತುಗಳನ್ನು ಹೊರಲೇಬಾರ್ದು, ತುಂಬ ಭಾರದ ಬಟ್ಟೆಗಳನ್ನು ಧರಿಸಲೇಬಾರ್ದು. ಬುಧನ್ ತತ್ವ ಗುರು ತತ್ವ ಸುಮ್ಮನೆ ಕುಳಿತುಕೊಂಡಿರಲೇಬಾರ್ದು. ಗುರು ಕುಂದಿರ್ಸ್ತಾನೆ ಸುಮ್ಮನೆ, ಬಿಡು ಹೋಗೋಣ, ಕುಳಿತು ಕುಳಿತು ಆಗ್ಬಿಡುತ್ತೆ ಪೃಷ್ಠಭಾಗದಪ್ಪ, ಎಚ್ಚರಿಕೆ. ನಿಮಗೆ ಅದು ನೀವು ಕುಳಿತುಕೊಳ್ಳಿಲ್ಲ ಅಂದರೂ ದಪ್ಪನೇ ಅದು. ಸೊ ಕೀಪ್ ಯುವರ್ ಬಾಡಿ ಮೈಂಟೆನೆನ್ಸ್, ವೆಯ್ಟ್ ಮೈಂಟೆನೆನ್ಸ್ ಮಾಡಿಬಿಟ್ರೆ ನಿಮ್ಗೆ ಯಾವ ಸಮಸ್ಯೆನೂ ಇಲ್ಲ. ತುಂಬ ವೆಯ್ಟ್ ಆಗೋದ್ರಿಂದ ಸ್ಲಿಪ್ ಡಿಸ್ಕ್ ಪ್ರಾಬ್ಲಮ್ಮು, ಜಾಯಿಂಟ್ ಪೇಯ್ನ್ಸು, ಇದು ಸರ್ವಸಾಧಾರಣ ನಿಮಗೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಆ ಒಂದು ವೆಯ್ಟ್ ಮೈಂಟೆನೆನ್ಸ್ನ ಮಾಡ್ಕೊಳ್ತಕ್ಕಂಥ ಆದಷ್ಟು ಪ್ರಯತ್ನ ಮಾಡಿ, 99% ನಿಮ್ಮ ಸಮಸ್ಯೆ ತೀರ್ತು. ಬನ್ನಿ, ಈಗ ಯಾರು ನಮ್ಮ ಕಾರ್ಯಕ್ರಮಕ್ಕೆ ಕರೆಯನ್ನ ಮಾಡಿದ್ದಾರೆ ಕೇಳೋ ಹೊತ್ತಾಗಿದೆ, ಕೇಳ್ಬಿಡೋಣ. ಹಲೋ. ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ, ಯಾರು ಮಾತಾಡ್ತಿರೋದು? ನನ್ನ ಹೆಸರು ರಮೀಜಾ ಅಂತ, ಹುಬ್ಳಿಯಿಂದ ಕಾಲ್ ಮಾಡ್ತಿದ್ದೀವಿ ಮೇಡಮ್. ಓ, ನೀವು ಮುಸ್ಲಿಮ್ಸ್ ಅಲ್ವಾ? ನಿಜಕ್ಕೂ ರಮೀಜಾ ಅವರೇ, ನಮ್ಗೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ, ಇದು ನಾವು ಜಾಸ್ತಿ ಹಿಂದೂಗಳ ಕುರಿತಾಗಿ ಹೇಳಿದ್ರು ಕೂಡ ಮುಸ್ಲಿಂ ಬಾಂಧವರು ಕೂಡ ಗುರುಗಳು ಹೇಳ್ಕೊಡೋದು ಎಲ್ಲ ಒಂದು ರೀತಿ ನಮಗ್ ಬಹಳ ಇಷ್ಟ ಆಗತ್ತೆ ಮೇಡಮ್. ತುಂಬಾ ತುಂಬಾ ಖುಷಿ. ನಾವು ಮಾಡದೇ ಇದ್ರು ಕೂಡ ಅವ್ರು ಹೇಳ್ಕೊಡೋ ಕೆಲವಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅವೆಲ್ಲ ಬಹಳ ಇಷ್ಟ ಆಗ್ತಾವ್ ಮೇಡಮ್ ನಮ್ಗೆ. ವೆರಿ ಸ್ವೀಟ್, ಥ್ಯಾಂಕ್ ಯು ಸೋ ಮಚ್. ನಿಮ್ ಮಾತ್ ಕೇಳಿ ನಮ್ಗಂತೂ ತುಂಬಾನೇ ಖುಷಿ ಆಯ್ತು. ಹೇಳಿ ರಮೀಸ್ ಅವ್ರೆ, ಯಾರ ಬಗ್ಗೆ ಕೇಳ್ಬೇಕಿತ್ತು? ನಾವು ನಮ್ ಮಗನ್ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್. ನಾವು ಹೆಸರು ಅವನು ನಮ್ ಮಗನ್ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್. ಮಗನ್ ಹೆಸರು ಹೇಳಿ ಮಾ. ವಸೀಮ್ ಅಂತ. ವಸೀಮ್ ಹುಟ್ಟಿದ ದಿನಾಂಕ 8/8/2003. ಟೈಮ್ ಗೊತ್ತಿದ್ಯಾ? ಶುಕ್ರವಾರ 5:06 ಸಂಜೆ. ಸಂಜೆ 1-12 ಒಂದು ಸಂಖ್ಯೆಯನ್ನ ಹೇಳಿ. 8 ಮೇಡಮ್. ಗುರುಜಿ ಇದಾರೆ, ಮಾತಾಡಿ ರಮೀಜಾ ಅವ್ರೆ. ನಿಮ್ ಕಡೆ ಶುಕ್ರವಾರ? ಗುರುಜಿ ನಮಸ್ತೆ. ಶುಕ್ರವಾರ ಅಂದ್ರೆ ಜುಮ್ಮೇಕಾ ದಿನ ಅಂತಾರಲ್ವಾ? ಗುರುಜಿ ಬಹಳ ಖುಷಿ ಆಗ್ತದೆ ಗುರುಜಿ ನಮಗೆ. ಶಂಕರ ಚಂದ ಇದಮ್ಮ, ಚಂದ ಇದೆ. ನೀವೆಲ್ಲ ಹೇಳ್ಕೊಡೋದು ಏನ್ ರೀತಿ ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ಬಹಳ ಇಷ್ಟ ಆಗ್ತಾವ ಸರ್ ನಮ್ಗೆ.
ನಾವು ಪೂಜೆ ಪುನಸ್ಕಾರ ಮಾಡದೇ ಇದ್ರು ಪರವಾಗಿಲ್ಲ, ಆದ್ರೆ ಕೆಲವೊಂದು ನೀವು ಇದನ್ನೆಲ್ಲ ಹೇಳ್ಕೊಡ್ತಿರಲ್ಲ ಅವೆಲ್ಲ ಬಹಳ ಇಷ್ಟ ಆಗ್ತಾವ ಗುರುಜಿ. ಪೂಜೆ ಮಾಡ್ಲೇಬೇಕು ಅಂತೇನು ಇಲ್ಲ ಸರ್. ನಮ್ ಮಗನ್ ಬಗ್ಗೆ ಸರ್ ಎಷ್ಟ್ ಕಡೆ ಎರಡ್ ಮೂರ್ ಕಡೆ ಕೇಳಿದ್ರು ಜಾತಕದಲ್ಲಿ ದೋಷ ಇದೆ ಅಂತ ಕೆಲವೊಂದ್ ಜನ ಹೇಳ್ತಾರೆ, ಕೆಲವೊಂದ್ ಜನ ಇಲ್ಲ ಅಂತಿದ್ದಾರೆ ಸರ್. ನೋಡಿ, ಇದು ಅಲ್ಲಾಗೂ ಬಿಡಲಿಲ್ಲ ಕರ್ಮಸ್ಥಿತಿ ಅನ್ನತಕ್ಕಂಥದ್ದು. ಅಲ್ಲಾನೇ ದೊಡ್ಡದು ನಿಮ್ಮ ಪಂಗಡಕ್ಕೆ, ನಮ್ಮ ಪಂಗಡಕ್ಕೆ ರಾಮನ, ಕ್ರೈಸ್ತ ಬಂಧುಗಳಿಗೆ ಆ ಒಂದು ಜೀಸಸ್ ಕ್ರೈಸ್ಟ್ ಅಂತ, ಮದರ್ ಮೇರಿ ಅಂತಕ್ಕಂಥದ್ದು. ನೋಡಿ, ಆ ಮೇರಿಗೂ ಕೂಡ ನೋವು ಕೊಡ್ತಾರೆ, ಆ ಜೀಸಸ್ ಕ್ರೈಸ್ಟ್ಗೂ ಕೂಡ ಶಿಲುಬೆಗೇರಿಸ್ತಾರೆ, ಹಾಗೆ ಆ ಮೊಹಮ್ಮದ್ ಪೈಗಂಬರ್ಗೂ ಕೂಡ ನೋವು ಕೊಡ್ತಕ್ಕಂಥದ್ದು ಮಾಡ್ತಾರೆ, ಹಾಗೆ ರಾಮಚಂದ್ರರಿಗೂ ನೋವು ಕೊಡ್ತಾರೆ, ಪಡ್ತಾರೆ. ಯಾಕಂದ್ರೆ ಅವರ ಜಾತಕದಲ್ಲೂ ಏರುಪೇರುಗಳಿತ್ತು, ಇಲ್ಲಾಂದ್ರೆ ಅವರು ದೇವರು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯನ ಜಾತಕ ಪರಿಪೂರ್ಣವಾಗಿರಲು ಯಾರದೂ ಸಾಧ್ಯವಿಲ್ಲ, ಯಾರದು. ನೆನ್ನೆ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲ ಒಂದು 10 ಜನ ಒಂದು ಜಾತಕವನ್ನ ಏನೋ ಒಂದು ಕೇಳಬೇಕು ಅಂತ ಆತ್ಮೀಯರು ಕೇಳಿರ್ತಕ್ಕಂಥದ್ದು ಗುರುಮುಖೇನ. ನೋಡ್ಬಿಟ್ಟು ಹೇಳಿದೆ ಇದರಲ್ಲಿ ಯಾಕೋ ಕಾಳಸರ್ಪ ದೋಷ ಇದೆ ಅಂತ ಹೇಳಬೇಕಾದ್ರೆ ಹೆಣ್ಮಗುಗೆ ಮದುವೆ ಆಗಿಲ್ಲ, ನೋಡಿ ಗುರುಜಿ ಅಂತ. ನೋಡಿಪ್ಪ, ಕಟಕಲಗ್ನ ಒಂದು ಸಣ್ಣ ದೋಷ ಇದೆ, ಇದನ್ನ ಪರಿಹಾರ ಮಾಡ್ಕೊಳ್ಳಿ ಅನ್ಬೇಕಾದ್ರೆ, ಗುರುಜಿ ನಮ್ಮ ಕಡೆ ಮಾಂಗ್ಲಿಕ್ಕಂತಾರೆ, ನಮ್ಮ ಮಗುಗೆ ಮಾಂಗ್ಲಿಕ್ಕಿದೆಯಾ ಅಂತ. ಪಕ್ಕದಲ್ಲಿ ಮುಜರಾಯಿ ಇಲಾಖೆಯ ಬಹುದೊಡ್ಡ ಅಧಿಕಾರಿ ಇದ್ರು, ಅವ್ರನ್ನ ತೋರಿಸ್ತಾ ಹೇಳಿದೆ, ಇಲ್ಲಿರುವವರು ಎಲ್ರಿಗೂ ಕುಜದೋಷ ಇದೆ, ಇಲ್ಲ ಅಂದರೆ ಘಾಟಿ ಕ್ಷೇತ್ರಕ್ಕೆ ಬಂದು ಪೂಜೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಸರ್ಪಕ್ಷೇತ್ರಕ್ಕೆ. ಸ್ವಾಮಿ, ನಿಮಗೂ ಜಾತಕಗಳ ಬಗ್ಗೆ ಗೊತ್ತಿದೆ, ನಿಮ್ಮ ಜಾತಕದಲ್ಲೂ ಕುಜದೋಷ ಇರಬೇಕು, ಹೌದೋ ಅಲ್ವೋ ಅಂತ ಆ ಮುಜರಾಹಿ ಇಲಾಖೆಯ ಆ ದೇವಸ್ಥಾನದ ಬಹುದೊಡ್ಡ ಅಧಿಕಾರಿ ಕೇಳಿದ್ರೆ ಹೌದು ಅಂತ ಹೇಳಿದ್ರು. ಅಂದರೆ ಎಲ್ಲರಿಗೂ ಇರುವುದೇ, ಎಲ್ಲರಿಗೂ ಇರುವುದಾದ್ರಿಂದ ಬೆಹಂಜಿ ಯಾರ್ದೋ ಮಾತಿಗೆ ಜಾತಕ ಹೀಗೆ ಆಗ್ಬಿಟ್ಟಿದೆ ಹಾಗಾಗ್ಬಿಟ್ಟಿದೆ. ಮುಖ್ಯವಾಗಿ ಮಕ್ಕಳಿಗೆ ನೋಡಬೇಕಾಗಿರೋದು ಮೃತ್ಯು ದೋಷವಿದೆಯಾ, ಆರೋಗ್ಯ ದೋಷವಿದೆಯಾ, ಕಂಟಕಗಳೇನಾದರೂ ಇದೆಯಾ, ಅಷ್ಟೇ ತಿಳ್ಕೋಬೇಕು, ವಿನಃ ಅದಕ್ಕೆ ಪರಿಹಾರ ಏನಾದರೂ ಆಗುತ್ತಾ ಅಷ್ಟೇ. ಇನ್ನು ಹುಟ್ಟು ಸಾವು ತಡೆಯೋ ಶಕ್ತಿ ಯಾರ ಕೈಯಲ್ಲೂ ಇಲ್ಲ, ಅದರಿಂದ ಮನಸ್ಸಿನ ಅದರಿಂದ ಹೊರಗಡೆ ಬನ್ನಿ. ಸಿವಿಯರ್ ತಂಡಿ ತುಂಟುತನ ಸ್ವಲ್ಪ ಜಾಸ್ತಿ, ಗುರುಬುಧ ಮಹಾಪ್ರಳಯ ಅಂತಕ ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ ನಿಮಗೂ. ವಸೀಮ್ ಈಸ್ ವಸೀಮ್ ಅಕ್ರಮೆ, ಹೋಗಿ ಆ ಮಟ್ಟದ ಒಂದು ಜೀನಿಯಸ್. ಅಯ್ಯೋ, ಇವನನ್ನು ಮಾಡಿದ್ರೆ ಲಾಯರ್ ಏನಾದರೂ ಮಾಡಿ, ಇಲ್ಲ ಇಂಜಿನಿಯರ್ ಮಾಡಿ, ಶನಿಭಾವ ಅಷ್ಟು ವಿಶೇಷವಾಗಿ ಇರತಕ್ಕಂಥದ್ದು ಗುರುಬುಧ, ಅದರಲ್ಲೂ ಕೇತು ಜಲಸ್ಥಳದಲ್ಲಿರ್ತಕ್ಕಂಥದ್ದು. ಕನ್ಫರ್ಮ್, ನಿಮ್ಮ ಮಗ ಪರಸ್ಥಳದಲ್ಲಿ ಪರದೇಶದಲ್ಲಿ ಜಲ ಸಂಬಂಧಿ, 7 ಸಮುದ್ರ ದಾಟಬೇಕು, 7 ಸಮುದ್ರ ದಾಟಬೇಕು, ಇಲ್ಲ 7 ನದಿಗಳ ದಾಟಬೇಕು, 7 ಸಪ್ತಾಶ್ವಗಳನ್ನು ಹತ್ತಿ ಹೋಗಬೇಕು. ಅಂದರೆ ಸಪ್ತಾಶ್ವ ಅಂದರೆ ಆ ಕಾಲದಲ್ಲಿ 7 ಕುದುರೆಗಳ ರಥ ಅಂತ ಹೇಳ್ತೇವೆ ನಾವು, ಹೇಳ್ತೇವೆ ಈ ಕಾಲದಲ್ಲಿ ಲಕ್ಸುರಿಯಸ್ಟ್ ಕಾರ್ ಅಂತ, ಒಂದು ರೀತಿ ತುಂಬ ದೊಡ್ಡ ವಾಹನದಲ್ಲಿ ಹೋಗಬೇಕು, ವಿಮಾನಯಾನ ಮಾಡಬೇಕು, ಅಂಥದ್ದೆಲ್ಲ ಪಡ್ಕೊಂಡು ಬಂದಿರೋ ಯೋಗ ಜಾತಕ. ಆತಂಕ ಪಡಬೇಡಿ, ಏನು ಪಡಬೇಡಿ, ಜುಮ್ಮೇಕಾ ದಿನ್ ಆ ಒಂದು ನಮಾಜ್ ಮಾಡ್ತಕ್ಕಂಥ ದಿನದಂದು ಆ ಗುರು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಶುಕ್ರ ಒಂಚೂರು ಕದಡಿರೋದ್ರಿಂದ ಶುಕ್ರವಾರಗಳಂದೆ ಇವನನ್ನ ದೇವಸ್ಥಾನಕ್ಕೆ ಹೋದಾಗ ಯಾರಿಗಾದರೂ ಸಿಹಿ ಕೊಡ್ತಕ್ಕಂಥದ್ದು ಮಾಡಿ. ನಿಮ್ಮಿಂದ ಒಂದು ತಾಬೀಜೋ ಇಲ್ಲ ಬೆಳ್ಳಿ ನಾಣ್ಯವೋ ಏನಾದರೂ ಒಂದು ಹೋಲ್ ಮಾಡಿ ಅಮಾವಾಸ್ಯ ದಿನ ಇವತ್ತೇ ಹಾಕಿದ್ರೂ ಒಳ್ಳೆಯದೇ, ಅವನ ಸೊಂಟದಲ್ಲೋ ಕುತ್ತಿಗಿನಲ್ಲೋ ಒಂದು ಹಾಕಿಟ್ಟಿರಿ, ಒಳ್ಳೇದಾಗುತ್ತೆ, ಹೋಗಿ ಬನ್ನಿ. ರಮೀಸ್ ಅವರೇ ಧನ್ಯವಾದಗಳು. ನಿಮ್ಮ ನಿಮ್ಮ ಜೊತೆ ಮಾತ್ರ ನಮಗೂ ಕೂಡ ನೋಡಿ ನಂಗೆ ಮಾತೆ ಹೊರಡ್ತಾ ಇಲ್ಲ, ತುಂಬ ಖುಷಿ ಆಯಿತು ಅಂತ ಹೇಳ್ತಾ. ವೀಕ್ಷಕರೇ, ಇವತ್ತು ವಿಜಯವಾಣಿ ಪತ್ರಿಕೆ ಕೊಂಡು ಓದಿದ್ರ, ಓದಿಲ್ಲ ಅಂದರೆ ಖಂಡಿತ ಹಾಕ್ಕೊಂಡು ಓದಿ. ಯಾಕಂದರೆ ವಿಶೇಷ ಏನಪ್ಪ ಅಂದರೆ ನಮ್ಮ ಓಂಕಾರ ಗುರುಜಿಯವರು ದಿನವೋ ದಿನ ಭವಿಷ್ಯವನ್ನು ಬರೀತಾರೆ ವಿಜಯವಾಣಿ ಪತ್ರಿಕೆಗೆ ಅಂತ ಹೇಳ್ತಾ. ಬನ್ನಿ, ಈಗೇನು ಹೇಳ್ತಾರೆ ಗುರುಜಿ ಕೇಳಿಬಿಡೋಣ. ಗುರುಜಿ, ಈಗೇನು ತಿಳಿಸ್ತಾ ಇದ್ದೀರಾ ಗುರುಜಿ? ಸಪ್ತಗ್ರಹಗಳ ಸಂಗಮ ಇರತಕ್ಕಂಥ ಒಂದು ಪ್ರಭಾವ, ಈಗ ಒಂಥರ ಟ್ರಾನ್ಸಲ್ಲಿ ಇರ್ತೀವಿ, ಒಬ್ಬರನ್ನ 7 ಜನ ಹಿಡ್ಕೊಂಡಾಗೆ. ವೃಶ್ಚಿಕ ರಾಶಿನಲ್ಲಿ ರಾಹು ಶುಕ್ರ ಬುಧ ಚಂದ್ರ ಸೂರ್ಯ, ವೃಷಭ ರಾಶಿನಲ್ಲಿ ಗುರು ಕೇತು, ಆ ಪೂರ್ಣ ಕಾಳಸರ್ಪ ದೋಷ ರಾಹು ನಡುವೆ ಕೇತು ನಡುವೆ ಎಲ್ಲ ಗ್ರಹಗಳು ಛೇದವಾಗಿ ಬರೀ ಕುಜ ಮಾತ್ರ ಧನುಸು ರಾಶಿನಲ್ಲಿ ಹೊರಗಡೆ ಇರತಕ್ಕಂಥದ್ದು. ಸೊ ಅನ್ ಎಂಟೈರ್ ನೇಷನ್ ವಿಲ್ ಬಿ ಇನ್ ಟು ಕೈಂಡ್ ಆಫ್ ಫ್ರೀಸ್, ನಾಟ್ ಓನ್ಲಿ ಆ ಸ್ಟೇಟ್, ಇಡೀ ದೇಶ, ದೇಶವನ್ನು ಆಳ್ತಿರ್ತಕ್ಕಂಥ ರಾಜ, ಆ ರಾಜನಿರ್ತಕ್ಕಂಥ ಪಕ್ಷ, ಎಲ್ಲವೂ ಕುಜನ ಭಾವ, ಭೂಮಿಗೆ ಸಂಬಂಧಪಟ್ಟಂಥ ಹಗರಣಗಳು
ಗಣಿಗೆ ಸಂಬಂಧಪಟ್ಟಂತಹ ಹಗರಣಗಳು, ಗೃಹ ಇಲಾಖೆಗೆ ಸಂಬಂಧಪಟ್ಟಂತಹ ಹಗರಣಗಳು, ಇನ್ನಷ್ಟು ಹೊರಗಡೆ ಬರ್ತಕ್ಕಂಥದ್ದು ಏನೋ ಒಂಥರ ಗಾಬರಿ, ಆತಂಕ, ಪ್ರಳಯ, ಭೀತಿ, ಇನ್ನೇನೋ ಆಗುತ್ತೆ, ಅನ್ನೇನೋ ನಡೆಯುತ್ತೆ, ಈ ಥರದ್ದೆಲ್ಲ ನಡೀತಕ್ಕಂಥದ್ದು, ಈ ಪಕ್ಷನ ಆ ಪಕ್ಷನ, ಇವ್ರು ಮಾಡಿದ್ರು ಅವ್ರು ಮಾಡಿದ್ರು, ಇನ್ನಷ್ಟು ಬಾಡ್ಬಂಡಾರ್. ಅದು ಕೇಂದ್ರ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತೆ, ಅವರ ವಿರೋಧ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತೆ, ಆ ಇಲ್ಲಿರ್ತಕ್ಕಂಥ ಪಕ್ಷಗಳಲ್ಲೂ ಚಿತ್ತನ್ನು ತಂದಿರ್ತಕ್ಕಂಥ ಒಂದು ಭಾವ ನೋಡೋಣ. ಸಾಮಾನ್ಯ ಮನುಷ್ಯನಿಗೆ ಈ ಸಪ್ತಗ್ರಹಗಳ ಒಕ್ಕೂಟ ಏನು ಮಾಡಬಹುದು ಇವತ್ತು ಅಂತಕ್ಕಂಥದ್ದು. ಜ್ಯೇಷ್ಠ ನಕ್ಷತ್ರ ಇವತ್ತು ಗುರುವಾರ, ಕೃಷ್ಣ ಪಕ್ಷದ ಅಮಾವಾಸ್ಯೆಯ ಒಂದು ಪ್ರಭಾವ, ಶೂಲಯೋಗ, ಅಷ್ಟಮದಲ್ಲಿ ಚಂದ್ರ ಇರೋದು, ಸ್ವಲ್ಪ ಹಣಕಾಸು ಲೆಕ್ಕಾಚಾರ ವ್ಯವಹಾರ ಕೊಡೋದು ತಗೊಳ್ಳೋದ್ರಲ್ಲಿ ಸ್ವಲ್ಪ ನಿಧಾನ ಮಾಡಿ, ಸ್ವಲ್ಪ ವಿಪರೀತ ಖರ್ಚೆ ಒಳ್ಳೇದಕ್ಕೋಸ್ಕರ ಖುಷಿಗೋಸ್ಕರ. ಸಂಗಾತಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು, ಏನಾದರೂ ದೊಡ್ಡ ವಾಹನ ಪ್ರಯಾಣ ಪ್ರವಾಸ ಮಾಡಬೇಕು ಹೋಗಿ ಬರ್ಬೋದು, ತೊಂದರೆ ಇಲ್ಲ. ವೃಷಭ ರಾಶಿ ಹಣಕಾಸು ವ್ಯವಹಾರ ಲೆಕ್ಕಾಚಾರಗಳಲ್ಲಿ ಚೆನ್ನಾಗಿದ್ರೂ ಕೂಡ ಆ ಒಂದು ಸಪ್ತಗ್ರಹಗಳ ಒಕ್ಕೂಟ ವೃಷಭ ರಾಶಿ ಮೇಲೆ ಪೂರ್ಣವಾಗಿರೋದ್ರಿಂದ ತುಂಬ ಕನ್ಫ್ಯೂಷನ್ಗಳು, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನತಕ್ಕಂಥದ್ದೆಲ್ಲ ಅನಿಸುತ್ತೆ. ಒಳ್ಳೆಯವ್ರು ಅನ್ಕೊಂಡವರೆಲ್ಲ ಕೆಟ್ಟವ್ರು ಆಗ್ತಾರೆ, ಕೆಟ್ಟವ್ರು ಅನ್ಕೊಂಡಿರೋರು ಒಳ್ಳೆಯವ್ರು ಆಗ್ತಾರೆ, ಕೈ ಹಿಡ್ಕೊಳ್ಳೋರೆಲ್ಲ ಕೈ ಬಿಡ್ತಾರೆ, ಕೈ ಬಿಟ್ಟಿರೋರೆಲ್ಲ ಕೈ ಹಿಡ್ಕೋತಾರೆ. ಈ ರೀತಿ ಗೋಜಲ್ಮಯವಾಗಿರ್ತಕ್ಕಂಥ ವಾತಾವರಣ ಅನ್ನಿಸ್ತಕ್ಕಂಥದ್ದು ನಡೆಯುತ್ತೆ. ತುಂಬ ದೊಡ್ಡ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ, ರಾಜಕೀಯದಲ್ಲಿರುವವರಿಗೆ ಎಚ್ಚರಿಕೆ. ಆದರೂ ಒಳ್ಳೆಯ ದಿನವೇ, ತೊಂದರೆ ಇಲ್ಲ, ನಿಭಾಯಿಸ್ಕೋತಾರೆ ನಿಮ್ಮ ಬುದ್ಧಿಶಕ್ತಿಯಿಂದ. ಮಿಥುನ ರಾಶಿಗಂತೂ ಇಟ್ಸ್ ಕನ್ಫರ್ಮ್ ಪ್ರಾಬ್ಲಮ್ಸೇ, ನಿಮ್ಮ ಲೆಕ್ಕಾಚಾರ ಎಲ್ಲ ತಾರುಮಾರಾಗ್ತಕ್ಕಂಥದ್ದು. ಅದರಲ್ಲೂ ರಾಜಕಾರಣದಲ್ಲಿದ್ದರೆ, ಬಿಸ್ನೆಸ್ಸಲ್ಲಿದ್ದರೆ ಸ್ವಲ್ಪ ಎಚ್ಚರಿಕೆ. ಆರೋಗ್ಯದಲ್ಲೋ ಪ್ರಯಾಣದಲ್ಲೋ ಒಂಥರ ಸೆಲ್ಫ್ ಡಿಪೆಂಡಬಿಲಿಟಿಯೇ ಇರೋದಿಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡಬಿಲಿಟಿ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಮನಸ್ಸಾಕು ಇವತ್ತು ಬೇಸರ, ಯಾವುದೋ ಒಂದು ಕೆಲಸದ ಒತ್ತಡ, ಏನಪ್ಪ ನಾವೆಷ್ಟು ಒಳ್ಳೆಯವರಾಗಿದ್ದರೂ ನಮ್ಮ ಮೇಲೇ ಒಂದು ವಿಘ್ನವ, ಈ ಒಳ್ಳೆಯದೇ ಇಲ್ಲ ಕೆಟ್ಟದ್ದು ಇಲ್ಲ ಏನೇನೋ ಅನ್ನಿಸ್ತಕ್ಕಂಥದ್ದು ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಯಾಕೆಂದರೆ ಲಗ್ನಾಧಿಪತಿ ಆರನೇ ಮನೆ, ಕುಟುಂಬಾಧಿಪತಿ ಆರನೇ ಮನೆ, ಯೋಗಕಾರಕ ಆರನೇ ಮನೆ, ಧೈರ್ಯಕಾರಕ ಆರನೇ ಮನೆ. ಆದರೆ ಸರ್ಕಾರಿ ಮಟ್ಟದ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಗುಪ್ತ ಪ್ರೀತಿ ಪ್ರಣಯ ಪ್ರೇಮ ಈ ಥರದ್ದೇನಾದರೂ ಇದ್ದರೆ, ಕಲಾವಿದರಾಗಿದ್ದರೆ, ಸಂಗೀತ ಪ್ರಪಂಚದಲ್ಲಿದ್ದರೆ, ಮಾಧ್ಯಮ ಪ್ರಪಂಚದಲ್ಲಿದ್ದರೆ, ಒಂದು ದಿಢೀರ್ ಬ್ರೇಕಿಂಗ್ ನ್ಯೂಸ್ ಇಲ್ಲ ಬ್ರೇಕಿಂಗ್ ಒಂದು ಈವೆಂಟ್, ಒಂದು ಬ್ರೇಕಿಂಗ್ ಸ್ಟೆಪ್ ನಿಮ್ಗೆ ಆಗ್ತಕ್ಕಂಥದ್ದಾಗುತ್ತೆ. ಕಟಕ ರಾಶಿ ವಿಶೇಷ, ಆದರೆ ಪಂಚಗ್ರಹಗಳ ಒಕ್ಕೂಟ ಪಂಚಮದಲ್ಲಿರುವುದರಿಂದ ಮನೆಯಲ್ಲೊಂದು ಹಿರಿಯ ಜೀವಕ್ಕೆ ಏನಾದರೂ ಗೊತ್ತು, ಇಲ್ಲ ಈಗ ತಾನೇ ಹುಟ್ಟಿರ್ತಕ್ಕಂಥ ಒಂದು ಚಿಕ್ಕ ಮಗುವಿಗೆ ಏನಾದರೂ ಒಂದು ಹೆಲ್ತ್ ಅಪ್ಸೆಟ್ ಆಗ್ತಕ್ಕಂಥದ್ದು. ನೋಡಿ ಹೇಳ್ತಿರ್ತವೆ, ಪಂಚಗ್ರಹಗಳ ಒಕ್ಕೂಟ ಬಂದಾಗೆಲ್ಲ ಯಾರಾದರೂ ದೊಡ್ಡ ಜೀವರೆ ಇಲ್ಲ ದೊಡ್ಡ ಜೀವ ಒಂದು ಸೃಷ್ಟಿಯಾಗುತ್ತೆ ಅಂತ ಹೇಳ್ತೇವೆ. ನಿನ್ನೆ ಸಿತಾರ್ ವಾದಕರಾಗಿರ್ತದ ತುಂಬ ಫೇಮಸ್, ಭಾರತ ರತ್ನ ಪ್ರಶಸ್ತಿ ಬಂದಿದ್ದಂಥ, ಮೂರು ಬಾರಿ ಆ ಒಂದು ಗ್ರಾಮಿ ಪ್ರಶಸ್ತಿ ಪಡೆದಂಥ ಸಿತಾರ್ ಮಾಂತ್ರಿಕ ಅನ್ಬೋದು ಅವರು. ಅಯ್ಯೋ ದೇಶ ವಿದೇಶಗಳಲ್ಲಿ ಹುಚ್ಚು ಉನ್ಮಾದ, ಅವ್ರ ಹೆಂಡತಿನೇ ಹೇಳಿಬಿಟ್ಟಿದ್ರಂತೆ, ನನ್ನ ಗಂಡ ದೇವರು, ಸ್ವರಾಯ ದೇವರು, ಅವ್ರ ಹಿಂದ್ಗಡೆ ಲಕ್ಷಾಂತರ ಜನ ಅಭಿಮಾನಿಗಳು, ಹುಚ್ಚು ಅಭಿಮಾನಿಗಳು, ಅರ್ಥ ಮಾಡ್ಕೊಳ್ದೆ ಡೈವರ್ಸ್ ಮಾಡಿಬಿಟ್ಟೆ ಅಂತಕ್ಕಂಥದ್ದು. ಅಷ್ಟೇ ರಸಿಕ್ತನದ ಅಜ್ಜಪ್ಪ, 92ಕ್ಕೆ ಅಜ್ಜಪ್ಪನಿಗೆ 22ರ ಮಗಳಿದ್ದಾಳೆ ಅಂದರೆ ನೀವು ಯೋಚನೆ ಮಾಡಬಹುದು. ಆ ಅಜ್ಜಪ್ಪ ತೀರ್ಕೊಂಡಿದ್ದಾರೆ, ಸಂಗೀತ ಅಂದ್ರೇ ಒಂದು ಉಸಿರು ಅಂತ ಬರುತ್ತಂಥವ್ರು. ಸೊ ಅಂಥ ಒಂದು ಕಟಕ ರಾಶಿಯವರಿಗೆ ಅಂಥ ಒಂದು ಪೂರ್ಣ ಪ್ರಭಾವ ಇದೆ. ಸ್ವಲ್ಪ ಯಾವುದಾದ್ರೂ ಒಂದು ಆಪತ್ತು ಎಳೆದಾಟವೂ ಆಗ್ತಕ್ಕಂಥದ್ದು. ತೀರ್ಥಕ್ಷೇತ್ರ, ಗಂಗಾ ಸ್ನಾನ, ರಾಮೇಶ್ವರ, ಕಾಶಿ ಯಾತ್ರೆಯ ಒಂದು ಪೂರ್ಣ ಪ್ರಭಾವವೂ ಇರ್ತಕ್ಕಂಥದ್ದು, ಪ್ರಯತ್ನ ಮಾಡಿ ಒಳ್ಳೇದಾಗ್ತಕ್ಕಂಥ. ಖುಷಿ, ಮುಂದಿನ ರಾಶಿಯವರ ಕುರಿತು ಏನು ಹೇಳ್ತೀರಾ? ಖಂಡಿತ, ಸಿಂಹ ರಾಶಿಯವರಿಗೆ ಸುಖಭಾವದಲ್ಲಿರ್ತಕ್ಕಂಥ ಶುಕ್ರ ಚಂದ್ರ, ಪ್ರೀತಿ ಪ್ರೇಮ ಪ್ರಣಯ, ಒಡವೆ ವಸ್ತ್ರ ಆಭರಣ ಪ್ರಯಾಣ, ಮೋಜು ಮಸ್ತಿ, ಬಂಧು ಸ್ನೇಹಿತ, ಕೆಲಸ ಉದ್ಯೋಗ ಎಲ್ಲದರಲ್ಲೂ ಶುಭಪ್ರದವಾದಂಥ ದಿನ. ಕನ್ಯಾ ರಾಶಿಯವರಿಗಂತೂ ವಿಶೇಷವಾದಂಥ ಫಲ, ಶತ್ರು ಪಲಾಯನ. ಆದರೆ ಮನೆಯಲ್ಲಿ ಯಾರಾದರೂ ಹಿರಿಯರ ಆರೋಗ್ಯ ಕೆಡುತ್ತೆ, ಇಲ್ಲ ನಿಮ್ಮ ಆರೋಗ್ಯ ಕಿರಿಕಿರಿ, ಇಲ್ಲ ಆರೋಗ್ಯ ಕಿರಿಕಿರಿ, ಇಲ್ಲ ಒಡಹುಟ್ಟಿದ ಸಹೋದರ ಸಹೋದರಿಯರ ಶುಭ ಕಾರ್ಯ, ಇಲ್ಲ ಅವರ ಆರ್ಥಿಕ ಸಮಸ್ಯೆಗಳಿಗೆ ನೀವು ಒತ್ತಾಡಬೇಕು. ತುಲಾ ರಾಶಿಗಂತೂ ವಿಪರೀತ ಧನಯೋಗ, ವಿಪರೀತ ರಾಜಯೋಗ. ಯಾರೋ ದಿಢೀರಂತ ನಿಮ್ಮ ಪೊಸಿಷನ್ ಕೊಟ್ಟ ಹಾಗೆ,
ಕಳೆದು ಹೋದ ಪೊಸಿಷನ್ ಮತ್ತೆ ಬಂದ ಹಾಗೆ, ಸಮಸ್ಯೆಗಳು ದಿಢೀರಂತ ಕಳೆದು ಹೋದ ಹಾಗೆ. ಆದರೂ ಕೋರ್ಟಿನ ಸಮಸ್ಯೆ ಯಾವುದಾದ್ರೂ ಇದ್ರೆ, ವ್ಯವಹಾರದ್ದು ಚೆಕ್ ಬೌನ್ಸೋ ಶೂರಿಟಿ ಕೊಟ್ಟೋ ಯಾರ್ದೋ ದುಡ್ಡು ತಗೊಂಡು ಓಡೋಗ್ಬಿಟ್ಟಿದ್ದೀರಾ, ಎಡವಟ್ಟು ಮಾಡಿದ್ರೆ ಅದು ನೀವು ಅನುಭವಿಸ್ಲೇಬೇಕು. ಕಲಿಯುಗದಲ್ಲಿ ಅವ್ರು ಮಾಡಿದ ಪಾಪ ಅವರೇ ಅನುಭವಿಸ್ಬೇಕು ಅಂತೀನಲ್ವಾ, ಅದು ನಿಜವೇ. ಸೊ ಆ ಥರದ್ದು ಎಡತಾಕಿನ ಸಮಸ್ಯೆಗಳಿದ್ರೆ ಅದು ಇನ್ನಷ್ಟು ಸಮಸ್ಯೆ ಆಗಿಬಿಡುತ್ತೆ. ಎಚ್ಚರಿಕೆ. ವೃಶ್ಚಿಕ ರಾಶಿಗೂ ಅಷ್ಟೇ, ಇವತ್ತು ವಿಶೇಷವಾದಂಥ ಆನಂದ ದಿನ. ಆ ಒಂದು ಸಪ್ತಗ್ರಹಗಳ ಒಕ್ಕೂಟ, ಮಕ್ಕಳು, ಮೊಮ್ಮಕ್ಕಳು, ಕುಟುಂಬ, ಪ್ರೀತಿ, ಪ್ರೇಮ, ದೇವಸ್ಥಾನ, ಮನೆಯಲ್ಲಿ ಎಚ್ಚರಿಕೆ. ವೃಶ್ಚಿಕ ಲಗ್ನ, ಮೀನ ಲಗ್ನ, ವೃಷಭ ಲಗ್ನ, ಕಟಕ ಲಗ್ನ, ಈ ಒಂದು ಐದು ಲಗ್ನದಲ್ಲಿರ್ತಕ್ಕಂಥವರಿಗೆ ಕುಟುಂಬದಲ್ಲಿ ಏನೋ ಒಂದು ದೊಡ್ಡ ಶುಭ ಕಾರ್ಯ ನಡೆಯುತ್ತೆ. ಯಾರೋ ದೊಡ್ಡ ಜೀವಕ್ಕೂ ಒಂದು ಕಂಟಕ ಬರುತ್ತೆ, ಕನ್ಫರ್ಮ್. ಸೊ ವೃಶ್ಚಿಕ ರಾಶಿ, ಮನೆಯಲ್ಲಿ ಯಾರಾದರೂ ಹಿರಿಯರಿದ್ರೆ ಅವರ ಆರೋಗ್ಯ ವಿಚಾರಿಸಿ. ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದರೆ ಮೊದಲು ಮುತುವರ್ಜಿ ತಗೊಳ್ಳಿ ವಯಸ್ಸಾದವರಿಗೆ. ಯಾಕಂದರೆ ಶನಿ 12ನೇ ಮನೆ ಆ ಒಂದು ವೃಶ್ಚಿಕ ರಾಶಿಯಿಂದ ಏ ಏನೂ ಆಗೋದಿಲ್ಲ ಬಿಡು ಅಂತ ಹರಪ್ರಜ್ಞಾವಸ್ಥೆಯಲ್ಲಿ ಎಡವಟ್ಟು ಮಾಡಿರ್ತಾನೆ. ಧನುರಾಶಿ ಒಂಥರ ಗೋಜಲು ಗೋಜಲು ಗೋಜಲಿನ ದಿನ. ಎಲ್ಲ ಸರಿಯಾಯಿತು ಅಂದರೆ ಕೈ ಬಿಟ್ಟು ಹೋದ ದಿನ. ಶತ್ರುಗಳು ದೂರ, ಮಿತ್ರರೂ ದೂರ, ಸುಮ್ಮನೆ ಪ್ರವಾಸ, ಪ್ರಯಾಣ, ಲೆಕ್ಕಾಚಾರ, ಏನು ಮಾಡಿದರೂ ಇವತ್ತಿನ ದಿನ ನೆಮ್ಮದಲ್ಲ. ಜ್ಯೇಷ್ಠ ನಕ್ಷತ್ರ ಭಾವದಲ್ಲಿ ಚಂದ್ರ ಕುಳಿತಿದ್ದಾನೆ, ಎಡವಟ್ಟು. ಇನ್ನು ಮಕರ ರಾಶಿ ವಿಜಯೋತ್ಸವ, ಮಾಡತಕ್ಕಂಥ ಯಾವುದೇ ವ್ಯಾಪಾರ, ವ್ಯವಹಾರ, ಹಣಕಾಸು, ಉದ್ಯೋಗ, ಕಲಾ ಮಾಧ್ಯಮ, ಸರ್ಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಬಹುದೊಡ್ಡ ಅಧಿಕಾರಿ ಅಂತಸ್ತು, ಮಾಧ್ಯಮ ಪ್ರಪಂಚ, ಬುಧ ಸೇರ್ಕೊಂಡಿದ್ದಾನೆ, ಶುಕ್ರ ಸೇರ್ಕೊಂಡಿದ್ದಾನೆ, ಇನ್ಸ್ಟ್ರೂಮೆಂಟ್ಸ್, ಟ್ರಾವೆಲ್ಸು, ಟೂರ್ಸು, ವೆಹಿಕಲ್ಸು, ಇಂಥ ಒಂದು ವ್ಯವಹಾರಗಳಲ್ಲಿರೋರಿಗೆ ಅಭಿವೃದ್ಧಿ. ಕುಂಭರಾಶಿಯವರಿಗಂತೂ ವಿಶೇಷ ಸ್ಥಾನ ಮಾನ, ಗೌರವ, ಪದವಿ, ಪ್ರತಿಷ್ಠಾ ತಾನಾಗಿ ಅರಿಸಿ ಬರುತ್ತೆ. ದಿಢೀರ್ ಪ್ರಯಾಣ, ದಿಢೀರ್ ಪ್ರೀತಿ ಪ್ರಣಯ ಸುಖದ ಒಂದು ಸಿಂಚನ. ಇನ್ನು ಮೀನರಾಶಿ, ನಿಮಗೂ ಅಷ್ಟೇ, ಭೂಮಿ ತಗೋಬೇಕಾ, ಮನೆ ತಗೋಬೇಕಾ, ಆಭರಣ ತಗೋಬೇಕಾ, ಪ್ರಯತ್ನ ಮಾಡಿ. ಅದ್ಭುತವಾದ ದಿನ. ಸ್ವಲ್ಪ ಒಡ ಹುಟ್ಟಿದವರ ಆರೋಗ್ಯ ನೋಡ್ಕೊಳ್ಳಿ. ಮನೆಯಲ್ಲಿ ತಂದೆಯ ತಂದೆ ಇಲ್ಲ ತಂದೆಯ ತಾಯಿ ಯಾರಾದರೂ ಇದ್ರೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ. ವಿಜಯ್, ಎಂದಿನಂತೆ ಇಂದು ಕೂಡ ಸಾಕಷ್ಟು ವಿಚಾರಗಳನ್ನ ನಮ್ಮೆಲ್ಲರಿಗೂ ತಿಳಿಸಿದ್ದೀರಾ. ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ ಶಂಕರ್. ವೀಕ್ಷಕರೇ, ಹೊರಡೋಹೊತ್ತಾಗ್ತಿದೆ. ಎಂದಿನಂತೆ ಹೇಳ್ತೀನಿ, ನಾಳೆ ಖಂಡಿತ ಭೇಟಿಯಾಗೇ ಆಗೋಣ. ಬೆಳಗ್ಗೆ 8:30ಕ್ಕೆ ಓಂಕಾರ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಹೋಗಿ ಬರೋದಾ. ನಮಸ್ಕಾರ. ಓಂ ಬ್ರಹ್ಮಾನಂದ ಓಂಕಾರ.